ನಮಸ್ಕಾರ ಜನಪ್ರತಿನಿಧಿಯ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಶ್ರೀರಾಜ್ ಬುಕ್ಪಾಡಿ. ಕೃಷಿ ಅಂದ ತಕ್ಷಣ ಎಷ್ಟೋ ಜನ ದೂರ ಓಡಿ ಹೋಗೋರು ಇದ್ದಾರೆ, ಕೃಷಿ ಅಂದ ತಕ್ಷಣ ತುಂಬಾ ಆಸೆ ಪಟ್ಟು ಅದರ ಜೊತೆಗೆ ತೊಡಗಿಕೊಳ್ಳುವವರು ಕೂಡ ಇದ್ದಾರೆ. ಆದ್ರೆ ಎಲ್ಲರೂ ಕೂಡ ಬಯಸೋದು ನಾನು ಯಾವತ್ತೂ ಹಸಿರಿನ ಜೊತೆಗೆ ಇರಬೇಕು ಅಂತ. ಆದ್ರೆ ಹೇಳುವಷ್ಟರ ಮಟ್ಟಿಗೆ ಅವ್ರು ಯಾರು ಕೂಡ ಹಸಿರಿನ ಜೊತೆಗೆ ಬದುಕ್ತಾ ಇಲ್ಲ. ಕೆಲವರಷ್ಟೇ ಹಸಿರಿನ ಜೊತೆಗೆ ಬದುಕ್ತಾರೆ, ಅವರ ಜೀವನ ಪೂರ್ತಿ ಸಂತೋಷದಿಂದ ಇರ್ತಾರೆ ಅನ್ನೋದು ನಾವೆಲ್ಲರೂ ಕೂಡ ಸಾಮಾನ್ಯವಾಗಿ ಕಾಣುತ್ತೇವೆ. ದೊಡ್ಡ ದೊಡ್ಡ ಎಕರೆ ಪ್ರದೇಶಗಳಲ್ಲಿ ಕೃಷಿಯನ್ನು ಮಾಡೋದು, ಆದರೆ ಅತ್ಯಂತ ಲಿಮಿಟೇಷನ್ ಜಾಗದಲ್ಲಿ, ಅತ್ಯಂತ ಸಣ್ಣ ಜಾಗದಲ್ಲಿ ಸಮೃದ್ಧವಾದಂತಹ ಕೃಷಿಯನ್ನು ಬೆಳೆಸ್ತಾ ಇರುವವರನ್ನು ನಾವು ಕಾಣೋದು ಬಹಳ ಅಪರೂಪ. ನಾವು ಉಡುಪಿ ಜಿಲ್ಲೆಯ ಶಂಕರಪುರದಲ್ಲಿ ನಾವಿದ್ದೇವೆ. ಶಂಕರಪುರ ಅಂದ ತಕ್ಷಣ ನಮ್ಮ ನೆನಪು ಬರೋದು ಶಂಕರಪುರದ ಮಲ್ಲಿಗೆ. ಸೊ ಶಂಕರಪುರದಲ್ಲಿ ತಮ್ಮ ಮನೆಯಲ್ಲಿಯೇ ಗ್ರಹವನ ಅಂತ ಅದನ್ನು ನಾವು ಕರಿಬಹುದೇನೋ, ಹೋಮ್ ಅಗ್ರಿಕಲ್ಚರ್ ಅಂತ ನಾವು ಅದನ್ನು ಕರಿಬಹುದೇನೋ. ನೀವೆಲ್ಲರೂ ಕೂಡ ಸುತ್ತಲೂ ಗಮನಿಸ್ತಾ ಇದ್ದಾರೆ ಈ ಗ್ರೀನರಿ ಏನಿದೆಯಲ್ಲ, ಸೊ ಅದನ್ನು ಸಂಪೂರ್ಣವಾಗಿ ಬೆಳೆಸುವುದರ ಜೊತೆಗೆ ಪ್ರತಿನಿತ್ಯವೂ ತುಂಬ ಪರಿಶುದ್ಧವಾದಂತಹ ಗಾಳಿಯನ್ನು ಸೇವಿಸ್ತಾ ಸಂತೋಷದಿಂದ ಬದುಕನ್ನು ಬೆಳೆಸ್ತಾ ಕಾಣ್ತಾ ಇದ್ದಾರೆ. ಸೊ ನಿಮಗೆ ನೆನಪಿರ್ಬೋದು ಜಗತ್ತಿನ ಅತ್ಯಂತ ದುಬಾರಿ ಮಾವು ಮಿಯಾಜಾಕಿ ಇದೆಯಲ್ಲ, ಅದರ ಮೂಲಕ ಉಡುಪಿಯ ಶಂಕರಪುರದ ಜೋಸೆಫ್ ಲೋಬೋ ಅನ್ನುವರು ಪ್ರಸಿದ್ಧಿಗೆ ಬರ್ತಾರೆ. ಸೊ ಅದಕ್ಕಿಂತ ಮೊದಲು ಕೂಡ ಅಂದರೆ ಅವರ ಎಳವೆಯಿಂದಲೂ ಕೂಡ ಅವರು ಕೃಷಿಯ ಜೊತೆಗೆ ತೊಡಗಿಕೊಂಡು ಬಂದವರೇ ಆಗಿದ್ದಾರೆ. ಆದರೆ ಆ ಮಿಯಾಜಾಕಿ ಅನ್ನುವಂತಹ ಮಾವು ಅವರಿಗೆ ಹೆಸರನ್ನು ತಂದುಕೊಡುತ್ತೆ. ಸೊ ನೀವೆಲ್ಲರೂ ಕೂಡ ಸಾಕಷ್ಟು ಆ ಬಗ್ಗೆಗೆ ಮಾಹಿತಿಯನ್ನು ಈಗಾಗಲೇ ತಿಳಿದುಕೊಂಡಿರಬಹುದು. ಆದರೆ ಅವರ ಮನೆ ಹೇಗಿದೆ, ಮನೆಯ ಟೆರೆಸ್ ಮೇಲೆ ಒಂದು ಹಂತದಲ್ಲಿ ನಾವು ಗಮನಿಸೋದಾದ್ರೆ ಒಂದು ಗ್ರಹ ವನವೇ ಸೃಷ್ಟಿ ಆಗಿದೆ ಅನ್ನೋದನ್ನ ನಾವು ಗಮನಿಸಬಹುದು. ಸಾಕಷ್ಟು ಐ ಥಿಂಕ್ ಇಲ್ಲಿ ಮೋರ್ ದೆನ್ 500 ವೆರೈಟೀಸ್ ಆಫ್ ಪ್ಲಾಂಟ್ಸ್ ಇದೆ ಅಂತಾನು ಹೇಳ್ಬೋದೇನೋ. ಅವರ ಮನೆ ಮೇಲೆ ಅಂದ್ರೆ ಟೆರೆಸ್ನ ಮೇಲೆಯೇ ಸರಿಸುಮಾರು 200 ಹೆಚ್ಚು ಪ್ಲಾಂಟ್ಸ್ ಇವೆ ಅಂತೆ. ಸೊ ಅದೆಲ್ಲವನ್ನ ನಾವು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ನಮ್ಮ ಜೊತೆಗೆ ಈ ಮನೆಯ ಯಜಮಾನರು ಅಂದ್ರೆ ಈ ಗ್ರಹವನದ ಯಜಮಾನರು ಇದ್ದಾರಲ್ಲ, ಜೋಸೆಫ್ ಲೋಬೋ ಅನ್ನೋರು ಇದ್ದಾರೆ, ಅವರನ್ನ ಮಾತನಾಡ್ಸೋಣ. ಅವರಿಂದಲೇ ಈ ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ತೆಗೆದುಕೊಳ್ಳೋಣ, ಬನ್ನಿ. ನಮ್ಮ ಜೊತೆಗೆ ಈಗ ಇರೋರು ಜೋಸೆಫ್ ಲೋಬೋನ್ ಅವರು. ಥ್ಯಾಂಕ್ ಯು ಸರ್, ನಿಮಗೆ ಆತ್ಮೀಯ ಸ್ವಾಗತ ಕಾರ್ಯಕ್ರಮಕ್ಕೆ. ಸೊ ನಿಮ್ಮ ಗ್ರಹವನಕ್ಕೆ ನಾವು ಬಂದಿದ್ದೇವೆ. ಸೊ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತಾ ಇರ್ಬೇಕು ನಮ್ಗೆ, ಈ ವಾತಾವರಣ ನೋಡಿನೇ ತುಂಬಾ ಖುಷಿ ಆಗಿದೆ. ಸೊ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಎಲ್ಲ ಇದೆ, ಮೋರ್ ದೆನ್ 500 ಅಂತ ಮನೆ ಮೇಲೆ 200 ಹೆಚ್ಚು ಪ್ಲಾಂಟ್ಸ್ ಗಳಿವೆ. ಸೊ ಒಂದಿಷ್ಟು ಎಕ್ಸ್ಪ್ಲೈನ್ ಮಾಡಿ, ನಮ್ಗೆ ಒಂದಿಷ್ಟು ಮಾಹಿತಿ ನೀಡಿ. ಸೊ ನೀವು ಮಿಯಾಜಾಕಿ ಇಂದ ಫೇಮಸ್ ಆದವರು, ಮಿಯಾಜಾಕಿ ಜೋಸೆಫ್ ಲೋಬೋ ಅನ್ನೋರೇ ತುಂಬಾ ಜನ ಇದ್ದಾರೆ. ಸೊ ಅದೆಲ್ಲದ್ರ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ ಕೊಡಿ. ಖಂಡಿತ ಸರ್, ಬನ್ನಿ. ಇಲ್ಲಿಂದ ತಾವು ಬಂದ್ರೆ ಹತ್ತುವಾಗ ಮೆಟ್ಲು ಕಾಣ್ತದೆ ವಿನಃ ಮೇಲ್ಗಡೆ ಹೋದ್ರೆ ಇದು ತಾರಸಿ ಅಂತ ತಮಗೆ ಅನಿಸುದಿಲ್ಲ. ಅನಿಸೋದಿಲ್ಲ, ಯಾಕೆಂದ್ರೆ ಇದು ಎಲ್ಲೋ ನೀವು ಗಾರ್ಡನಿಗೆ ಎಲ್ಲೋ ಹೋಗ್ತಿದ್ದೀರಂತ ತಿಳ್ಕೊಳ್ತೀರಾ ಮುಂದೆ ಬರುವಾಗ. ಯಾಕಂದ್ರೆ ಇಲ್ಲಿ ತನಕ ಮಾತ್ರ ನಮಗೆ ತಾರಸಿ ಹತ್ತಿರ ಅಂತ ಗೊತ್ತಾಗ್ತದೆ. ಇಲ್ಲಿಂದ ನಾವು ಮುಂದ್ಗಡೆ ನೋಡಬಹುದು ನಮ್ಮ ತಾರಸಿವನ ಹೇಗಿದೆ ಅಂತ. ಮೊದಲು ನೀವು ಮೇಲ್ಗಡೆ ಬರುವಾಗನೆ ಥೈಲ್ಯಾಂಡ್ ವೆರೈಟಿಯ ಒಂದು ಡ್ರ್ಯಾಗನ್ ಫ್ರೂಟ್ಗಳು ನಿಮ್ಮನ್ನು ಸ್ವಾಗತಿಸ್ತವೆ. ಇಲ್ಲಿ ನೀವು ನೋಡಬಹುದು ಹಣ್ಣು ಎಷ್ಟು ಚಂದ ಇದೆ ಅಂತ. ಹೆಸರಿನಲ್ಲಿ ಹೇಳುವಂತೆ ಇದು ಡ್ರ್ಯಾಗನ್ ಫ್ರೂಟ್, ರೆಡ್ ಕಲರ್. ಇದು ಬ್ಲ್ಯಾಕ್ ಮ್ಯಾಂಗೋ ಗಿಡ, ಇದು ಜಪಾನ್ ವೆರೈಟಿ. ಹಾಗೆ ಮುಂದೆ ಬರುವಾಗ ವಿವಿಧ ರೀತಿಯ ಚೀರಿ ಸಸ್ಯಗಳು ಇಲ್ಲಿ ಇವೆ. ಜಪಾನ್ ದೇಶದ ರಾಷ್ಟ್ರೀಯ ಹಣ್ಣು, ಅದರ ಗಿಡನೂ ನಮ್ಮಲ್ಲಿದೆ. ಆನಂತರ ಈಚೆಗಡೆ ಬಂದರೆ ಮುಂದೆ ಬರುವಾಗ ತಮಗೆ ಇಲ್ಲಿ ಗೋಚರ ಆಗ್ತದೆ ಡ್ವಾರ್ಫ್ ವೆರೈಟಿ ಅಡಿಕೆ ಗಿಡ. ಇದು ಸಣ್ಣ ಕೆಳಗಡೆ ನೆಲದಲ್ಲೇ ಅಡಿಕೆ ಬಿಡುವಂಥ ಒಂದು ವಿಶೇಷ ಅಡಿಕೆ ಸಸ್ಯ. ಇದನ್ನು ಕಮರ್ಷಿಯಲ್ ಆಗಿ ಯಾರು ಬೆಳೆಸಲಿಕ್ಕೆ ಬರುವುದಿಲ್ಲ. ಇದನ್ನೊಂದು ಸುಂದರ ಸಸ್ಯ, ಶೋಗಾಗಿ ಈ ಪ್ಲಾಂಟನ್ನು ಬೆಳೆಸ್ಬೋದು. ಅದೇ ರೀತಿ ರುದ್ರಾಕ್ಷಿ ಎಂಬುದು ತುಂಬ ಜನ ಧರಿಸ್ಕೊಂಡಿರ್ತಾರೆ ಮಾಲೆ ಹಾಕ್ಕೊಂಡು. ಅದು ಹೇಗೆ ಆಗ್ತದೆ, ಎಲ್ಲಿ ಆಗ್ತದೆ, ಯಾವ ರೀತಿ ಇರ್ತದೆ ಅಂತ ತುಂಬ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ನೋಡಿ, ರುದ್ರಾಕ್ಷಿ ಈ ಥರ ಆಗ್ತದೆ. ಇದು ರುದ್ರಾಕ್ಷಿ ಸಸ್ಯ, ಇದನ್ನು ಕೆಲವರು ಭದ್ರಾಕ್ಷಿ ಅಂತಲೂ ಕರೀತಾರೆ. ಓಕೆ, ಹೌದು. ಆನಂತರ
ದೇವರಿಗೆ ನಾವು ಕರ್ಪೂರ ಅರ್ಪಿಸ್ತೇವೆ. ಆ ಕರ್ಪೂರ ಯಾವ ರೀತಿ ಬರ್ತದೆ, ಕರ್ಪೂರ ಒಂದು ಗಿಡದಲ್ಲಿ ಆಗುವಂತಹ ಹೂವಿನಲ್ಲಿ ಬರುವಂತಹ ಜೆಲ್ ಅನ್ನು ಕೆಲವೊಂದು ಪೆಟ್ರೋಕೆಮಿಕಲ್ ಯೂಸ್ ಮಾಡಿ ಕರ್ಪೂರವನ್ನು ತಯಾರು ಮಾಡ್ತಾರೆ. ಈ ಗಿಡದಲ್ಲಿ ಕರ್ಪೂರ ಆಗ್ತದೆ. ಈ ಗಿಡದ ಸೊಪ್ಪು ತಮಗೆ ಉಚ್ಚಿದ್ರೆ ಇದರ ಸ್ಮೆಲ್ ಗೊತ್ತಾಗ್ತದೆ ಸರ್, ಕರ್ಪೂರದ. ಸೊ ಕರ್ಪೂರ ಒಂದು ಗಿಡದಿಂದ ತಯಾರಾಗುವ ಒಂದು ವಸ್ತು ಅನ್ನೋದನ್ನ ಬಹುಶಃ ತುಂಬಾ ಜನರಿಗೆ ಗೊತ್ತಿರಲ್ಲ. ಆ ಎಲ್ಲ ಮಾಹಿತಿನ ನಮ್ಗೆ ಸರ್ ಡೀಟೇಲ್ಸ್ ಆಗಿ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಏನ್ ಹೇಳ್ತಾರೆ ಸರ್? ಕರ್ಪೂರ ಸಸ್ಯ ಅಂತ ಸೈಂಟಿಫಿಕಲಿ ಹೆಸರು ಕೆಲವು ಬೇರೆ ಬೇರೆ ಇವೆ. ಯಾಕೆಂದ್ರೆ ಪ್ರತಿಯೊಂದು ಸಸ್ಯಕ್ಕೆ ಒಂದೊಂದು ಸೈಂಟಿಫಿಕಲ್ ನೇಮ್ ಇದೆ ವಿಜ್ಞಾನಿಗಳ ಪ್ರಕಾರ. ನಾವೊಂದು ಹಳ್ಳಿ ವಿಜ್ಞಾನಿಗಳು, ಅದಕ್ಕೋಸ್ಕರ ಕರ್ಪೂರ ಸಸ್ಯ ಅಂತಾನೆ. ಇದರಲ್ಲಿ ಹೂ ಆಗ್ತದೆ ಗೊಂಚಲು ಗೊಂಚಲು, ಅದರಿಂದ ಬರುವಂತ ಜೆಲ್ ಅನ್ನು ಉಪಯೋಗಿಸಿಕೊಂಡು ಕರ್ಪೂರ ಮಾಡ್ತಾರೆ. ಆ ನಂತರ ಮುಂದೆ ಬರುವಾಗ ಇದೊಂದು ಜಪಾನ್ ವೆರೈಟಿ ಮಾವು ಗಿಡ. ಇದು ಆಲ್ ಸೀಸನ್ ಅಂತ ಕರಿತೇವೆ. ಇಲ್ಲಿ ಕಾಣುವ ಕೆಂಪು ಕಲರ್ ಹಣ್ಣೆ ಆಗ್ತದೆ ಇದರಲ್ಲಿ, ಇದು ಗ್ರೀನ್ ಕಲರ್ ಆಗ್ತದೆ. ಇದರಲ್ಲಿ ಎರಡು ವೆರೈಟಿ, ಒಂದೇ ಇದರಲ್ಲಿ ನಾನು ಇದು ಮಾಡ್ತಾ ಇದ್ದೇನೆ, ಗ್ರೋ ಮಾಡ್ತಾ ಇದ್ದೇನೆ. ಅದೇ ರೀತಿ ತೈವಾನ್ ದೇಶ, ನಮ್ಮ ಭಾರತ ದೇಶದ ಲಿಂಬೆಗಿಂತ 3 ಪಟ್ಟು ಗಾತ್ರ ದೊಡ್ಡದಿರುವಂತ ಒಂದು ವಿಶೇಷ ಲಿಂಬೆ ತೈವಾನ್ ಮಾಲ್ಟ ಅಂತ ಇದಕ್ಕೆ ಕರಿತೇವೆ. ಗೊಂಚಲು ಗೊಂಚಲು ಲಿಂಬೆ ಆಗ್ತದೆ. ಕೆಳಗಡೆ ಮತ್ತೆ ದೊಡ್ಡ ಸಸ್ಯವನ್ನು ತಮಗೆ ತೋರಿಸ್ತೇನೆ ನಾನು. ಇದು ಚಕೋತ ಸಸ್ಯ. ಆನಂತರ ಈ ಕಡೆ ಸ್ವಲ್ಪ ನಾನು ತೋರಿಸ್ತೇನೆ ಸರ್ ನಿಮ್ಗೆ. ಇಲ್ಲಿ ಕಾಣುವಂತದ್ದು ಶಂಕರ್ಪುರ ಮಲ್ಲಿಗೆ, ನೀವು ತುಂಬಾ ಕಡೆ ಕೇಳಿದಿರಿ. ಇದು ಹೌದು, ಇದು ಶ್ರೀಲಂಕಾ ದೇಶದ ಮಲ್ಲಿಗೆ. ನೋಡಲು ಚಂದ, ತೆಗೆದಿಟ್ರೆ ಬಾಡುವುದಿಲ್ಲ, ಆದ್ರೆ ಇದರಲ್ಲಿ ಪರಿಮಳ ಇಲ್ಲ. ಬಾಡುವುದಿಲ್ಲ ಅಂದ್ರೆ ಇದು ಅಂದ್ರೆ ಶಂಕರ್ಪುರ ಮಲ್ಲಿಗೆ ಜಾಸ್ತಿ ಅಂದ್ರೆ 1-6 ಗಂಟೆ ಹೊರಗಡೆ ಇಟ್ರೆ ಆನಂತರ ಬಾಡ್ತದೆ ಕಾಲಕ್ರಮೇಣ. ಇದು ತೆಗೆದಿಟ್ರೆ ಸಾಧಾರಣ ಒಂದು 24 ಗಂಟೆ ಹೂ ಬಾಡುವುದಿಲ್ಲ. ಹೌದು, ಗಟ್ಟಿ ಹೂ ಇದು. ಗಟ್ಟಿ ಹೂ ನೋಡಿ, ಇದು ಗಟ್ಟಿ ಹೂ ಈ ತರ ಇರ್ತದೆ, ಗಟ್ಟಿಯಾಗಿರ್ತದೆ. ಅದೇ ಶಂಕರ್ಪುರ ಮಲ್ಲಿಗೆ ನಿಮ್ಗೆ ಕೇವಲ 6 ಗಂಟೆಯಲ್ಲಿ ಬಾಡ್ತದೆ ಸರ್, ಸ್ವಲ್ಪ ಸಾಫ್ಟ್ ಅದು. ಸೊ ಇದರ ಶೆಲ್ಫ್ ಲೈಫ್ 24 ಅವರ್ಸ್ ಅಂತೆ. ಶ್ರೀಲಂಕಾದ ಒಂದು ಮಲ್ಲಿಗೆ ಹೂ ಇದು. ಇದು ಶಂಕರ್ಪುರ ಮಲ್ಲಿಗೆ. ಇದು ಸುವಾಸನೆಯನ್ನು ಹೊಂದಿದೆ, ತುಂಬಾ ಸ್ಮೂತ್ ಆಗಿದೆ ಇದು. ಆದ್ರೂ ತುಂಬಾ ಡಿಮಾಂಡ್ ಇರುವಂತ ಒಂದು ವಿಶೇಷ ಮಲ್ಲಿಗೆ ಅಂದ್ರೆ ಶಂಕರ್ಪುರ ಮಲ್ಲಿಗೆ ಸರ್. ಸರ್, ನೀವು ಆಗ ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾ ಇದ್ರಿ ಶಂಕರ್ಪುರ ಮಲ್ಲಿಗೆ ತುಂಬಾ ಇಂಡಿಯಾದಿಂದ ಎಕ್ಸ್ಪೋರ್ಟ್ ಆಗ್ತಿರುವಂತಹ ಮಲ್ಲಿಗೆಗಳಲ್ಲಿ ಜಾಸ್ಮಿನ್ ಫ್ಲವರ್ಸ್ ಅಲ್ಲಿ ಅದು ತುಂಬಾ ಹೆಚ್ಚಿಗೆ ಎಕ್ಸ್ಪೋರ್ಟ್ ಆಗುತ್ತೆ ಬೇರೆ ಬೇರೆ ದೇಶಗಳಿಗೆ ಅಂತ. ಈ ಏನು ನಮ್ಮ ಪರ್ಫ್ಯೂಮ್ ಇರ್ಲಿ, ಬೇರೆ ಬೇರೆ ವಿಶೇಷ ದ್ರವ್ಯಗಳಿಗೆ, ಸುಗಂಧ ದ್ರವ್ಯಗಳಿಗೆ ಬಳಕೆ ಆಗೋದಕ್ಕೆ ಶಂಕರಪುರದ ಮಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ ಅನ್ನೋದು. ಸರ್, ಅದ್ರ ಬಗ್ಗೆ ಒಂಚೂರು ಇನ್ನೂ ಜಾಸ್ತಿಯಾಗಿ ಇನ್ಫಾರ್ಮೇಶನ್ ಬೇಕು ನಮ್ಗೆ. ಖಂಡಿತ ಸರ್. ಶಂಕರ್ಪುರ ಮಲ್ಲಿಗೆ ಬಗ್ಗೆ ಸಣ್ಣದೊಂದು ಸ್ಟೋರಿಯನ್ನು ನಾನು ಹೇಳುವುದಾದ್ರೆ, ಇವತ್ತು ದೇಶ ವಿದೇಶಗಳಲ್ಲಿ ಒಂದು ಹೆಸರುವಾಸಿಯಾಗಿರುವಂಥ ಹೂ ಅಂದರೆ ಶಂಕರ್ಪುರ ಮಲ್ಲಿಗೆ. ನಮ್ಮದೊಂದು ಈ ಪುಟ್ಟ ಕರ್ನಾಟಕ ಅಥವಾ ಭಾರತದಲ್ಲಿರುವಂಥ ಪುಟ್ಟ ಶಂಕರ್ಪುರ ಎಂಬ ಹೆಸರು ಊರನ್ನು ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದದ್ದೇ ಈ ಶಂಕರ್ಪುರ ಜಾಸ್ಮಿನ್. ಇದರಿಂದ ವಿಶೇಷವಾಗಿ ಸೋಪು, ಪರ್ಫ್ಯೂಮು ಇವುಗಳು ರೆಡಿ ಆಗ್ತವೆ. ಎರಡನೇದು ದೇವರಿಗೆ ಅರ್ಪಣೆಗೆ ಅಥವಾ ಕೆಲವೊಂದು ಶಾಸ್ತ್ರಗಳಲ್ಲಿ, ಶಾಸ್ತ್ರೋಕ್ತ ಮದುವೆ ಇನ್ನಿತರ ಶಾಸ್ತ್ರೋಕ್ತ ಕಾರ್ಯಕ್ರಮಗಳಲ್ಲಿ ಈ ಮಲ್ಲಿಗೆ ಹೂ ಅತಿ ಮುಖ್ಯವಾದಂತ ಒಂದು ಬೇಕಾಗುವಂತ ವಸ್ತು. ಎರಡನೇದು ಇದರಲ್ಲಿ ತುಂಬಾ ವಿಧ ಇದೆ ಸರ್, ಯಾಕೆಂದ್ರೆ ಶಾಸ್ತ್ರಗಳಿಗೆ ಬಳಸಬೇಕಾದ್ರೆ ನೂಲಿನಲ್ಲಿ ದಾರದಲ್ಲಿ ಕಟ್ಟಿರುವಂತ ಹೂ ಆಗುದಿಲ್ಲ ದೇವರಿಗೆ ಅರ್ಪಣೆ ಮಾಡಲು, ಬಾಳೆ ದಾರದಲ್ಲೇ ಕಟ್ಟಿದಂತ ಹೂ ಆಗ್ಬೇಕು. ಅದು ಶಂಕರ್ಪುರದವರು ಮಾತ್ರ ಕಟ್ಟುವಂತದ್ದು, ಬೇರೆ ಕಡೆ ಅಷ್ಟು ಅದರ ತಿಳಿಸಿನ ಗೊತ್ತಿಲ್ಲ. ಹೌದು. ಎರಡನೇದ್ರು ಇದರ ಬಗ್ಗೆ ಸ್ವಲ್ಪ ನಾನು ಒಂದು ಮುಖ್ಯವಾದಂತ ವಿಷಯ ಹೇಳ್ಬೇಕಂದ್ರೆ, ಶಂಕರ್ಪುರ ಮಲ್ಲಿಗೆ ಎಂಬುದು ಒಂದು ಪೊದರ ಸಸ್ಯ, ಇದೊಂದು ಕಾಡು ಸಸ್ಯ ನಿಜವಾಗಿ. ಅದೆಷ್ಟೋ ವರ್ಷಗಳ ಮುಂಚೆ ನಮ್ಮ ಒಬ್ಬ ಕ್ರೈಸ್ತ ಧರ್ಮಗುರು ಶಂಕರ್ಪುರದವರಿಗೆ ಯಾವುದೇ ಉದ್ಯೋಗ ಇಲ್ಲದಿರುವಾಗ ಹೊಟ್ಟೆಪಾಡಿಗಾಗಿ ಒಂದು 10 ಗಿಡಗಳನ್ನು ಭಟ್ಕಳದಿಂದ ತಂದು ಇಲ್ಲಿಯ ಜನರಿಗೆ ದಿನನಿತ್ಯದ ಒಂದು ಏನಾದರೂ ಕಾರ್ಯವ್ಯಾಪ್ತಿ ಮಾಡಲಿ ಅಂತ ಕೊಟ್ಟದ್ದು. ಅವರ ಗಿಡದಿಂದ ಬಂದಂಥ ಸ್ವಲ್ಪ ಸ್ವಲ್ಪ ಹೂಗಳನ್ನು ಮಠಗಳಿಗೋ ಮಂದಿರಗಳಿಗೋ ಅಲ್ಲಿ ಬರುವಂಥ ಜನರಿಗೆ ಮಾರಿ ಏನೋ 1 ಪೈಸೆ 1/2 ಪೈಸೆ ಆ ಟೈಮಲ್ಲಿರೋದು, ಆ ನಾಣ್ಯಕ್ಕೆ ಮಾರಿದಂಥ ಹೂ ಇವತ್ತು ಮುಂದೆ ಅದು ಕಾಲಕ್ರಮೇಣ ಕಮರ್ಷಿಯಲ್ ಆಗಿ ಬೆಳೆಯಿತು, ತುಂಬ ಚೆನ್ನಾಗಿ ಮಾಡಿಕೊಂಡು ಇವತ್ತು ಅದು ವಿದೇಶಕ್ಕೆ ರಫ್ತು ಮಾಡಿ ದೊಡ್ಡ ಸುದ್ದಿಯಲ್ಲಿದೆ. ಶಂಕರ್ಪುರ ಮಲ್ಲಿಗೆ ಹೂ ಸ್ಟಾರ್ಟ್ ಆದದ್ದು ಇಲ್ಲಿಂದ, ಒಂದು ಧರ್ಮಗುರುವಿನಿಂದ, ಕ್ರೈಸ್ತ ಧರ್ಮಗಳು ಭಟ್ಕಳದಿಂದ ಇಲ್ಲಿಗೆ ತಂದು ಅವರು ನಮ್ಗೆ ಒಪ್ಪಿಸಿದಂತ ಒಂದು ಸಸ್ಯ. ಸೊ ಇದು ಭಟ್ಕಳದ ಮಲ್ಲಿಗೆಗೂ ಮತ್ತೆ ಇಲ್ಲಿದ ಮಲ್ಲಿಗೆ ಭಟ್ಕಳ, ಹೌದು ಖಂಡಿತ, ಭಟ್ಕಳ ಮಲ್ಲಿಗೆ ಎಂಬುದು ಅದು ನಾನು ಆವಾಗಲೇ ಹೇಳಿದಾಗೆ ಈ ಹೂವಿನಷ್ಟು ಟೈಮ್ ಬರುವುದಿಲ್ಲ. ಎರಡನೇದು ಭಟ್ಕಳ ಹೂ ಮಲ್ಲಿಗೆಯಲ್ಲಿ ಪರ್ಫ್ಯೂಮ್ ಇನ್ನಿತರ ಪದಾರ್ಥಗಳನ್ನು ರೆಡಿ ಮಾಡ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ಆಗ್ತದೆ. ಅದು ಮಲ್ಲಿಗೆ ಬೇರೆ, ಇದು ಮಲ್ಲಿಗೆ ಬೇರೆ, ಸಸ್ಯ ಕೂಡ ಬೇರೆ ಬೇರೆ ಇದೆ. ಎಷ್ಟೊಂದು ಕಲ್ಚರ್ ಕೂಡ ನಮ್ಮ ಈ
ಪ್ರಕೃತಿ ಜೊತೆಗೆ ಹೌದು ಹೌದು ಖಂಡಿತ ಸರ್. ಯಾಕೆಂದ್ರೆ ತುಂಬಾ ಕಡೆ ಬಿಡಿ ಕಟ್ಟಿಯೋ ಇನ್ನೇನೋ ಇಂಜಿನಿಯರಿಂಗ್ ಮಾಡಿಯೋ ಇನ್ನೇನೋ ಮಾಡಿಕೊಂಡು ಅದನ್ನು ಜೀವನ ಸಾಗಿಸ್ತಾರೆ. ಅದೇ ನಮ್ಮ ಇಲ್ಲಿ ಶಂಕರ್ಪುರದಲ್ಲಿ ಇವತ್ತು ಇಂಜಿನಿಯರ್ ಡಾಕ್ಟರ್ ದೊಡ್ಡ ದೊಡ್ಡ ಸೈಂಟಿಸ್ಟ್ ನಾಸಾ ಎಂಬ ಮೊನ್ನೆ ನಾಸಾ ಎಂಬ ಬಾಹ್ಯಾಕಾಶ ಸಂಸ್ಥೆಯಲ್ಲಿ ಇರುವಂತ ಒಬ್ಬ ವ್ಯಕ್ತಿ ಕೂಡ ಈ ಮಲ್ಲಿಗೆ ಹೂವಿನಿಂದ ನಮ್ಮ ಶಂಕರ್ಪುರದಿಂದ ದೊಡ್ಡದಾಗಿ ಬೆಳೆದು ಆ ಸಂಸ್ಥೆಯಲ್ಲಿ ಇವತ್ತು ಇದ್ದಾರೆ. ಅದು ಹೆಮ್ಮೆ ನಮಗೆ. ಸೊ ಬೇರೆ ತರದ ವೆರೈಟೀಸ್ ಇದೆಯಾ ಸರ್ ನಿಮ್ಮಲ್ಲಿ? ಇಲ್ಲ ಸರ್, ಮಲ್ಲಿಗೆಯಲ್ಲಿ ಸಾಧಾರಣ ಒಂದು 9 ವೆರೈಟೀಸ್ ಇದೆ. ಶಂಕರ್ಪುರ ಮಲ್ಲಿಗೆ, ಶ್ರೀಲಂಕಾ ಮಲ್ಲಿಗೆ, ದುಂಡು ಮಲ್ಲಿಗೆ, ಮುತ್ತು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಮರ ಮಲ್ಲಿಗೆ, ಹೀಗೆ ಕೆಲವೊಂದು ವೆರೈಟೀಸ್ ಇದೆ. ಆದ್ರೆ ಇವಾಗ ಮಳೆ ಸ್ಟಾರ್ಟ್ ಆಗಿರುವ ಕಾರಣ ಎಲ್ಲ ಹೂಗಳು ಲಭ್ಯವಿಲ್ಲ, ಕೆಲವೊಂದು ಹೂಗಳನ್ನು ಮಾತ್ರ ಇಲ್ಲಿ ತೋರಿಸ್ತಾ ಇದ್ದೇನೆ. ಹಾಗಾದ್ರೆ ಮುಂದೆ ಬರುವಾಗ ನಾವು ಕೆಲವೊಂದು ವೆಜಿಟೇಬಲ್ಸ್ ಮಾಡಿದ್ದೇನೆ. ಮೊದಲೇ ತಿಳಿಸಿದಾಗೆ ನಾನು ತಾರಸಿ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತು ನಮಗೆ ಬರುವಂತ ಕಾಯಿಲೆಯಲ್ಲಿ 90% ಕಾಯಿಲೆಗಳು ಆಹಾರದಿಂದ ಬರ್ತವೆ. ಬರುವಂತ ನಮಗೆ ಪ್ರತಿಯೊಂದು ಕಾಯಿಲೆಯಲ್ಲಿ 90% ಕಾಯಿಲೆ ಆಹಾರದಿಂದ ಬರ್ತವೆ. ಬೇಕಾದ್ರೆ ವೈದ್ಯರ ಹತ್ರ ಅದನ್ನು ವಿಚಾರಿಸಿಕೊಳ್ಳಿ. ಅದು ಬರ್ತದೆ ಯಾಕೆಂದ್ರೆ ಇವತ್ತು ತಗೊಳ್ಬಿಡುವಂತ ಅಕ್ಕಿ, ಅಕ್ಕಿಯಿಂದ ಹಿಡಿದು ಪ್ರತಿಯೊಂದು ಫ್ರೂಟ್ಸ್ ವೆರೈಟಿ ವೆಜಿಟೇಬಲ್ ತರುವಾಗ ಪ್ರತಿಯೊಂದಕ್ಕೂ ಕೆಮಿಕಲ್ ಸ್ಪ್ರೇ ಆಗಿರ್ತದೆ. ಆಗದೆ ಯಾರು ಯಾವುದನ್ನು ಬೆಳೆಯುವುದಿಲ್ಲ, ಯಾಕಂದ್ರೆ ಬೆಳೆಯದೆ ಆಗುವುದಿಲ್ಲ. ಅವರು ಅವರ ಇನ್ಕಮ್ಗೋಸ್ಕರ ಮಾಡ್ತಾರೆ. ನಾನೇನು ಅದು ತಪ್ಪು ಅಂತ ಹೇಳುವುದಿಲ್ಲ, ಮಾಡುವುದು ತಪ್ಪು ತಪ್ಪೇ ಖಂಡಿತ. ಆದರೂ ಮನೆಯಲ್ಲಿ ಈ ವೆಜಿಟೇಬಲ್ಸ್ಗಳನ್ನು ಬೆಳೆಸಿದ್ರೆ ಯಾವುದೇ ರೋಗ ಕೆಮಿಕಲ್ ಇಲ್ಲದಂಥ ವೆಜಿಟೇಬಲ್ಸ್ಗಳು ಸಿಗ್ತವೆ. ಹೂ ವೆಜಿಟೇಬಲ್ಸ್ ಫ್ರೂಟ್ಸನ್ನು ಅದಕ್ಕೋಸ್ಕರ ನಾನು ಖುದ್ದಾಗಿ ಬೆಳೀತಾ ಇದ್ದೇನೆ. ಇನ್ನೊಂದೇನೆಂದರೆ ಪಾಟಲ್ಲಿ ಬೆಳೆಸಿದರೆ ಕೆಲವೊಂದು ಸಸ್ಯಗಳು ಆಕ್ಸಿಜನ್ ಕ್ಲಿಯರ್ ಆಗಿ ಅದಕ್ಕೆ ಸರ್ಕ್ಯುಲೇಟ್ ಆಗದೇ ಇರುವ ಕಾರಣ ಆ ಗಿಡಗಳು ಹಳದಿಯಾಗಿ ಸಾಯುವ ಹಂತಕ್ಕೂ ಬರ್ತವೆ. ಅದೇ ಗ್ರೋ ಬ್ಯಾಗಲ್ಲಿ ಬೆಳೆದರೆ ಫ್ಲೆಕ್ಸಿಬಲ್ ಅದು, ಅದಕ್ಕೋಸ್ಕರ ಅದರಲ್ಲಿ ಆಕ್ಸಿಜನ್ ಮೂವ್ಮೆಂಟ್ ಆಗಿ ಗಿಡ ಸುಂದರವಾಗಿ ಬೆಳೀತದೆ. ಮುಂದೆ ಬರುವಾಗ ಇಲ್ಲಿ ತೋರಿಸ್ತೇನೆ ಇಲ್ಲಿ ಕೊಂಬನ ಅಂತ ಒಂದು ಬದನೆ. ಇದು ವಿಶೇಷ ಏನಂದ್ರೆ ಆಫ್ತಾಬ್ ಸೀಡ್ ಕಲೆಕ್ಟರ್ ಅವರಿಂದ ನಾನು ಕಲೆಕ್ಷನ್ ಮಾಡಿಕೊಂಡಂತ ಸಸ್ಯಗಳು. ಒಂದು ಬದನೆ 14 inches ನುಗ್ಗೆಕೋಡಿನಂತೆ ಉದ್ದ ಬರ್ತದೆ, ಇಲ್ಲಿ ಕೊಂಬನ ಅಂತ ವೆರೈಟಿ. ಅದೇ ರೀತಿ ಒಂದು ಮೆಣಸು ಇದೆ, ಜವಾರಿ ಮೆಣಸು. ಈ ಮೆಣಸು ಒಂದು ಮೆಣಸು 14 inches ಉದ್ದ ಬರ್ತದೆ ನುಗ್ಗೆಕೋಡಿನ ವಿಶೇಷ ಮೆಣಸು. ಆನಂತರ ಹಳದಿ ಟೊಮೆಟೊ, ಚೆರಿ ಟೊಮೆಟೊ, ಬ್ರೆಜಿಲಿಯನ್ ಟೊಮೆಟೊ, ಹೀಗೆ ವಿವಿಧ ರೀತಿಯ ವೆಜಿಟೇಬಲ್ಸ್. ಮತ್ತೆ ಬಸಳೆಯಲ್ಲಿ ಕೆಂಪು ಬಸಳೆ ಹಾಗೂ ಗ್ರೀನ್ ಬಸಳೆ, ಹೀಗೆ ಎರಡು ವೆರೈಟಿ ಇದೆ. ಇದು ಕೆಂಪು ಬಸಳೆ, ನೋಡಲು ಆಕರ್ಷಕ. ಇದೇ ರೀತಿ ಗ್ರೀನ್ ಕೂಡ ಇದೆ ನನ್ನ ಹತ್ರ ಒಂದು ಕಡೆ. ಹೀಗೆ ವೆಜಿಟೇಬಲ್ಸ್ ಅಲ್ಲಿ ತುಂಬಾ ವೆರೈಟೀಸ್ ಇಲ್ಲಿ ಇದೆ. ಬನ್ನಿ ಹಾಗಾದ್ರೆ ಮುಂದೆ ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿರುವಂತದ್ದು ಒಂದು ವಿಶೇಷ ಸಸ್ಯ, ಸ್ವೀಟ್ ಅಂಬಡೆ ಅಂತ. ನಮ್ಮಲ್ಲಿ ಎಲ್ಲ ಅಂಬಡೆ ಮರ ದೊಡ್ಡ ಗಾತ್ರದಲ್ಲಿ ಬೆಳೀತಾರೆ. ಹೆಮ್ಮರವಾಗಿ ಕಾಯಿ ಬಿಡಲು 7-8 years ಬೇಕು. ನಮ್ ಕಡೆ ಎಲ್ಲ ಸರ್ ಇದಕ್ಕೆ ಅಂಬಟೆ ಕಾಯಿ ಅಂತ. ಹಾ ಕರೆಕ್ಟ್ ಸರ್, ಕರೆಕ್ಟ್. ನಾವು ಸ್ವೀಟ್ ಅಂಬಡೆ ಅಂತ ಕರೀತೇವೆ. ಹೌದು, ಇದು ಥೈಲ್ಯಾಂಡ್ ದೇಶದ ಸಸ್ಯ, ಗ್ರಾಫ್ಟೆಡ್. ಕಡೆ ಅಂಬಡೆ ಅಂದ್ರೆ ನಮ್ ಕಡೆ ಅಂಬಟೆ. ಹಾ ಕರೆಕ್ಟ್. ಅದೇ ರೀತಿ ಇನ್ನೊಂದು ಏನಂದ್ರೆ, ನೀವು ಈಗ ಹೇಳುವಾಗಲೇ ನಾನು ಹೇಳ್ತಾ ಇದ್ದೇನೆ, ಈ ನರ್ಸರಿ ಗಿಡಗಳ ಹೆಸರು ಕೂಡ ಕೆಲವೊಂದು ಕಡೆ ಹೋಗುವಾಗ ಅವುಗಳ ಹೆಸರು ಸ್ವಲ್ಪ ವ್ಯತ್ಯಾಸ ಬರ್ತದೆ. ಯಾಕೆಂದ್ರೆ ನಾವು ಈಗ ಬ್ರೆಜಿಲಿಯನ್ ಚೆರಿ ಅನ್ನು, ಬ್ರೆಜಿಲಿಯನ್ ಚೆರಿ ಅಂದ್ರೆ ಕೆಲವರು ಅದಕ್ಕೆ ಬಾರ್ಬುಡಾಸ್ ಚೆರಿ ಅಂತಾರೆ, ಕೆಲವರು ಬ್ರಿಟಿಷ್ ಚೆರಿ ಅಂತಾರೆ. ಹಾಗೆ ಒಂದೊಂದು ಕಡೆ ಒಂದೊಂದು ಹೆಸರುಗಳು ಚೇಂಜ್ ಆಗ್ತಾ ಇರ್ತವೆ. ಅದೇ ರೀತಿ ಇಲ್ಲಿರುವಂತದ್ದು ಒಂದು ಚೈನಾ ದೇಶದ ಆರೆಂಜ್ ಗಿಡ. ಇದು ಆರೆಂಜ್ ಗಿಡ. ಸ್ವೀಟ್ ಅಂಬಟೆ ವಿಶೇಷ ನಾನು ಮರ್ತುಬಿಟ್ಟೆ ಹೇಳಲಿಕ್ಕೆ. ಸ್ವೀಟ್ ಅಂಬಟೆ ವಿಶೇಷ ಏನಂದ್ರೆ ಕಾಯಿ ಇರುವಾಗ ಇದರೊಳಗೆ ಸೀಡ್ ಇಲ್ಲ. ನಮ್ಮ ಊರಿನ ಅಂಬಟೆ ನೀವು ಹೇಳಿದ್ರಲ್ಲ, ಅಂಬಟೆ ಕಾಯಲ್ಲಿ ಕಾಯಿ ಸೀಡ್ ಇರ್ತದೆ. ತಿಂಡಿ ಸಂಪೂರ್ಣ ಸೀಡ್ ಇಲ್ಲ. ಹೌದು ಹೌದು, ಕಾಯಿ ಇರುವಾಗ ಹುಳಿ. ಅದೇ ಹಣ್ಣಾದ ನಂತರ ಡಾರ್ಕ್ ಯೆಲ್ಲೋ ಕಲರ್ ಗೆ ಬರುತ್ತೆ. ಅವಾಗ ಹಣ್ಣು ತಿಂದಾಗಿ ಸಿಹಿ, ತುಂಬಾ ಸಿಹಿ ಇದೆ, ಅದನ್ನು ಸೇವಿಸಲು ಯೋಗ್ಯ ಹಣ್ಣು. ಹೌದು, ನಮ್ ಕಡೆ ಅಂಬಟೆಕಾಯಿನ ಯೂಶ್ವಲಿ ನಾವು ಬೆಂಡೆಕಾಯಿ ಪಲ್ಯಕ್ಕೆ, ಸೊ ಬೇರೆ ಬೇರೆ ಅಡುಗೆ, ಉಪ್ಪಿನಕಾಯಿ ಉಪ್ಪಿನಕಾಯಿ. ಸೊ ಇದೇನದ? ಖಂಡಿತ, ಇದು ಎಲ್ಲದಕ್ಕೆ, ಬೆಂಡೆಕಾಯಿ ಪಲ್ಯಕ್ಕೆ ಅಥವಾ ಬೇರೆ ಬೇರೆ ಗೊಜ್ಜು ಮಾಡಲು ಮತ್ತೆ ಉಪ್ಪಿನಕಾಯಿಗೆ ಕಾಯಿ ಇರುವಾಗ ಎಲ್ಲದಕ್ಕೂ ಉಪಯೋಗಿಸಬಹುದು. ಕಾಯಿ ಬಲಿತ, ಹಣ್ಣು ಬಲಿತ ಮೇಲೆ ಇದನ್ನು ತಾವು ನೋಡಿ ಈ ತರ ಇಷ್ಟೇ ಇರೋದು. ಸೀಡ್ಲೆಸ್ ತಿನ್ಲಿಕ್ಕೆ ತುಂಬಾ ಸ್ವೀಟ್. ಇದು ಮಾತ್ರ ಈಗ ಹುಳಿ ಇದೆ, ಕಾಯಿ ಸಿಹಿ ಆದ್ರೆ ಮಾತ್ರ ಸಿಹಿ. ಆನಂತರ ಮುಂದೆ ಬರುವಾಗ ಬ್ರೈಡಲ್ ಬುಕ್ಕಿ ಅಂತ ಹೂವು. ಇದೊಂದು ವಿಶೇಷ ಹೂವಿನ ಸಸ್ಯ, ತುಂಬಾ ಪರಿಮಳ ಬರ್ತದೆ. ತಾರಸಿ ಮೇಲೆ ಒಂದು ಹೂವಿನ ಗಿಡವನ್ನು ಬೆಳೆಸಿದ್ರೆ ಪರ್ಫ್ಯೂಮ್ ಬೇಕಂತ ಇಲ್ಲ, ಅಷ್ಟು ಇದರ ಸ್ಮೆಲ್ ಎಲ್ಲ ಕಡೆ ಬರ್ತದೆ. ಬ್ರೈಡಲ್ ಬುಕ್ಕಿ ಅಂತ ಹೆಸರು ಬ್ರೈಡಲ್ ಬುಕ್ಕೆ. ಹಾಗಾದ್ರೆ ಬನ್ನಿ ಮುಂದೆ ಬರುವಾಗ, ಇವತ್ತಿನ ದಿನಗಳಲ್ಲಿ ಪತ್ರಿಕೆ ಹಾಗೂ ಟಿವಿ ಮಾಧ್ಯಮಗಳಲ್ಲಿ ಹೆಸರುವಾಗಿ ವಾಸಿಯಾಗಿರುವಂತ ಒಂದು ಮಾವಿನ ಸಸ್ಯ ಮಿಯಾಜಾಕಿ. ಅದೇ ಇದು ಈ ಸಸ್ಯ. ಈ ಸಸ್ಯದಿಂದ ಇವತ್ತು ಭಾರತ ಹಾಗೂ ಗಲ್ಫ್ ರಾಷ್ಟ್ರಗಳಲ್ಲೂ ಹೆಸರುವಾಸಿಯಾಗಿದ್ದೇನೆ. ನೋಡಿ, ಇಲ್ಲಿ ಹಣ್ಣಾಗಿರುವಂಥದ್ದು ಈ ಪಾರ್ಟ್ ಅಲ್ಲಿ.
ಮತ್ತೆ ಈ ಪಾರ್ಟ್ ಅಲ್ಲಿ ಹಣ್ಣು ಬಿಡುವಂತದ್ದು ಇಲ್ಲಿ ಇತ್ತು, ಅದನ್ನು ತೆಗೆದು ಆಗಿದೆ ಈಗಾಗಲೇ. ಇದ್ರ ಒಂದು ಸಣ್ಣ ನಾನು ವಿವರಣೆ ಕೊಡುವುದಾದ್ರೆ, ಎಲ್ಲ ಸಸ್ಯಗಳಂತೆ ನಾನು ಒಂದು ಕೇರಳ ಕೃಷಿ ಮೇಳದಿಂದ ಒಂದು ಸಸ್ಯವನ್ನು ತಂದಿದ್ದೆ. ನಾನು ತಿಳ್ಕೊಂಡಿದ್ದೇನೆ ಸರ್, ನೀವು ಕಣ್ಣೂರಿಂದ ತಗೊಂಡು? ಹೌದು, ಕರೆಕ್ಟ್ ಸರ್, ಕಣ್ಣೂರು ಕೃಷಿ ಮೇಳದಿಂದ ತಗೊಬಂದದ್ದು. ಇದಕ್ಕೇನು ವಿಶೇಷ ಪೋಷಣೆಯನ್ನು ಮಾಡಲಿಲ್ಲ ನಾನು, ಸ್ವಲ್ಪ ಈ ಬೇರೆ ಗಿಡಗಳಿಗೆ ಹೇಗೆ ಸಾವಯವ ಗೊಬ್ಬರ ಹಾಕಿ ಪೋಷಣೆ ಮಾಡ್ತೀನೋ ಅದೇ ರೀತಿ ಮಾಡಿದ್ದೆ. ಹೋದ ವರ್ಷ ಹೂ ಬಂದಿತ್ತು, ಹಣ್ಣು ನಿಂತಿಲ್ಲ. ಈ ಸರ್ತಿ ಹಣ್ಣು ಬಂದಿತ್ತು, ಅದನ್ನು ನಾನು ನಾರ್ಮಲ್ ಆಗಿ ಬೆಳೆಸಿದ್ದೆ. ನನ್ನ ಯೂಟ್ಯೂಬ್ ನೋಡೋದಕ್ಕೆ ಸಾಮಾನ್ಯವಾಗಿ ನಮ್ಮ ಮನೆ ಹತ್ರ ಎಲ್ಲ ಇರುತ್ತೆ, ಖಂಡಿತ ಅದೇ ತರದ ಮಾವಿನ. ಹೌದು, ಎರಡನೇದು ಈ ನಮ್ಮ ಏನ್ ವಿಶೇಷ, ಲಕ್ಷಾಂತರ ರೂಪಾಯಿ ಇದೆ ಅಂತ ಇದಕ್ಕೆ. ಖಂಡಿತ ಸರ್, ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಹೈಯೆಸ್ಟ್ ಇದೆ ಅಂತಾರೆ. ಅಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳಿಗೆ, ಕ್ಯಾನ್ಸರ್ ಸಂಬಂಧಿ ಕಾಯಿಲೆಗಳಿಗೆ, ಕಣ್ಣಿನ ದೃಷ್ಟಿ ಸಂಬಂಧಿ ಕಾಯಿಲೆಗಳಿಗೆ, ಕೆಲವೊಂದು ಇನ್ಸುಲಿನ್ ಆಗುವಂತ ಅಂಶ ಇದರಲ್ಲಿ ಜಾಸ್ತಿ ಇದೆ ಅಂತಾರೆ. ಅದಕ್ಕೋಸ್ಕರ ಇದಕ್ಕೆ ಇಷ್ಟು ಬೆಲೆ ಅಂತಾರೆ. ನನಗೆ ಇದರ ಬಗ್ಗೆ ಹೆಚ್ಚಿನ ಸ್ಟೋರಿ ಗೊತ್ತಿಲ್ಲ. ಇನ್ನೊಂದು ಸಣ್ಣ ಸ್ಟೋರಿ, ಹೊರಗಡೆಯಿಂದ ನನಗೆ ಅವರು ಹೇಳಿದ ಪ್ರಕಾರ, ಜಪಾನಲ್ಲಿ ಇದು ಎಲ್ಲಿ ಫಸ್ಟ್ಗೆ ಉದಯ ಆದ ಸಸ್ಯವು ಆ ಊರಿನಲ್ಲಿ ಈ ಹಣ್ಣನ್ನು ಪಾರಂಪರಿಕ ಹಣ್ಣಂತ ಒಪ್ಪಿಕೊಳ್ತಾರಂತೆ. ಅದಕ್ಕೂ ಅಲ್ಲಿ ಅಷ್ಟು ವ್ಯಾಲ್ಯೂ ಇದೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಯಾವುದೇ ಪುರಾವೆ ನನ್ನಲ್ಲಿಲ್ಲ. ಈ ಸಾಂಪ್ರದಾಯಿಕ ಸಾಂಪ್ರದಾಯಿಕ, ಹೌದು ಹೌದು, ಅದಕ್ಕೋಸ್ಕರ ಅಲ್ಲಿ ಅಷ್ಟು. ನೀವು ಕಸಿ ಮಾಡಿದ ಇಲ್ಲ? ಈಗ ಹೊಸ ಚಿಗುರು ಬರ್ತಾ ಇದೆ, ಇನ್ನು ಹೊಸ ಚಿಗುರು ಬರ್ತಾ ಇದೆ, ಅದು ಸ್ವಯನ್ ಅಂತ ಹೇಳ್ತೇವೆ. ಈ ತರ ಬರ್ತದೆ, ಬರುವ ವರ್ಷದಲ್ಲಿ ಇದರಲ್ಲಿ ಹಣ್ಣಾಗ್ತದೆ ಹಾಗೆ. ಹೌದು, ಪ್ರತಿ ವರ್ಷ. ಇದು ಒಂದು ಗಿಡಕ್ಕೆ ಎಷ್ಟು ಹೇಳಿದ್ರಿ ನೀವು? 16,800 ರೂಪಾಯಿ ಕೊಟ್ಟು ತಂದದ್ ನಾನು, ಆದ್ರೆ ಈಗ ಹೊಟ್ಟೆಯವರಿಗೆ 2,500 ರೂಪಾಯಿ ಸರ್. ಅಷ್ಟೇ. ಹೌದು, ಒಂದು ಕೆಜಿ ಹಣ್ಣಿಗೆ 2 ಲಕ್ಷ ಸಮಥಿಂಗ್, 40,000. 40,000 ಖಂಡಿತ. ನಾನು ಒಂದು ನಿಮ್ಮ ಮಾಧ್ಯಮದ ಮುಖಾಂತರ ಪಬ್ಲಿಕ್ಗೆ ಒಂದು ಮೆಸೇಜ್ ಕೊಡ್ತಾ ಇದ್ದೇನೆ. ಏನಂದ್ರೆ, ಇವತ್ತು ಕೆಲವೊಂದು ಮಾಧ್ಯಮಗಳು ಜನರಿಗೆ ಸತ್ಯ ಸಂಗತಿಯನ್ನು ತಿಳಿಸಲು ಹೋಗ್ತಾ ಇದೆ, ಯಾಕೆಂದ್ರೆ ನಿಮ್ಮಂತ ಮಾಧ್ಯಮಗಳು ಒಳ್ಳೆಯ ಸಂಗತಿಯನ್ನು ಜನರಿಗೆ ಕೊಡ್ತಾ ಇವೆ ವಿವಿಧ ಕಾರ್ಯಕ್ರಮಗಳ ಮುಖಾಂತರ. ತುಂಬಾ ಮಾಧ್ಯಮಗಳು ಸತ್ಯ ಸಂಗತಿಯನ್ನು ಬಿತ್ತರಿಸಿವೆ, ಆದರೂ ಮೊನ್ನೆ ಕೆಲವೊಂದು ಮಾಧ್ಯಮಗಳು ನನ್ನ ಬಗ್ಗೆ ಹೀಗೆ ಬಿತ್ತರಿಸುವ, ಮಿಯಾಜಾಕಿ ಸಸ್ಯವನ್ನು ಬೆಳೆದಂತ ರೈತ ಕೋಟ್ಯಾಂತರ ಗಳಿಸಿದ್ದಾರಂತ. ದಯವಿಟ್ಟು ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಪಬ್ಲಿಕ್ಗೆ ಹಾಗೂ ಪ್ರತಿಯೊಬ್ಬರಿಗೂ. ನಾನು ಯಾವುದೇ ಕೋಟ್ಯಾಂತರ ರೂಪಾಯಿಗಳಿಗೆ ಈ ಹಣ್ಣನ್ನು ಮಾರಿಕೊಂಡಿಲ್ಲ, ಕೇವಲ ಪ್ರತಿಯೊಬ್ಬರಿಗೂ ಅದನ್ನು ಟೇಸ್ಟ್ ನೋಡಲು ಕೊಟ್ಟಿದ್ದೇನೆ ವಿನಃ ಯಾರಿಗೂ ದುಡ್ಡಾಗಿ ಮಾರಿಲ್ಲ. ಸತ್ಯ ಸರ್, ನಾನು ನನ್ನ ಮನೆಯಲ್ಲಿ ಆಗಿರುವಂತದ್ದು ಈ ಗಿಡಗಳನ್ನು ಬಿಟ್ಟು ಯಾವುದೇ ಹಣ್ಣು ಆಗ್ಲಿ, ತೆಂಗಿನಕಾಯಿ ಅಥವಾ ಯಾವುದೇ ಬೇರೆ ಹಣ್ಣು ನಾನು ಯಾರಿಗೂ ಸೇಲ್ ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಬಂದವರಿಗೆ ಪ್ರತಿಯೊಂದು ಹಣ್ಣನ್ನು ಟೇಸ್ಟಿಗೆ ಕೊಡ್ತೇನೆ, ಅಥವಾ ವೆಜಿಟೇಬಲ್ಸ್ ಆಗಿ ನನಗೆ ಮನೆಗೆ ಎಷ್ಟು ಬೇಕು ಬಳಸಿ ಉಳಿದನ್ನು ಫ್ರೀಯಾಗಿ ಬೇರೆಯವರಿಗೆ ಕೊಡ್ತೇನೆ. ಅದು ಬಿಟ್ಟು ಮಾರುವುದಿಲ್ಲ, ಯಾಕೆಂದ್ರೆ ಮಾರಿದ್ರಲ್ಲಿ ತೃಪ್ತಿ ಕಡಿಮೆ, ಕೊಟ್ಟದ್ರಲ್ಲಿ ತೃಪ್ತಿ ಜಾಸ್ತಿ. ಯಾಕೆಂದ್ರೆ ನನಗೆ ಒಮ್ಮೆ ಆದ ಕಹಿ ಅನುಭವ, ಮಾರ್ಕೆಟಲ್ಲಿ ಒಂದು ಬಾಳೆ ಎಲೆಗೆ, ಊಟ ಮಾಡುವಂಥ ಬಾಳೆ ಎಲೆಗೆ 5 ರೂಪಾಯಿ ರೇಟ್ ಇತ್ತು. ನಾನು ತಗೊಂಡೋಗಿ ಕೊಯ್ದು ಅಲ್ಲಿ ಕೊಟ್ಟು ರೆಡಿ ಮಾಡಿದರೆ ನನಗೆ 75 ಪೈಸೆ ಕೊಟ್ಟರು. ತುಂಬ ಬೇಸರವಾಗಿ ನನಗೆ ಮನೆಗೆ ಬಂದೆ. ಆನಂತರ ನಾನು ಅದೇ ದಿನ ಎಣಿಸಿಕೊಂಡೆ, ಆನಂತರ ಒಂದು ಬಾಳೆಗೊನೆಯನ್ನು ಮಾರಿದ್ದೇನೆ. ಸಾಧಾರಣ ಒಂದು 300 ಹಣ್ಣಿರುವಂತ ಬಾಳೆಗೊನೆಗೆ ಕೇವಲ 120 ರೂಪಾಯಿ ನನಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಬೇಸರದಿಂದ ಆನಂತರ ಯಾವುದೇ ಹಣ್ಣನ್ನು ಆಗಲಿ ನನ್ನ ಮನೆಯಿಂದ ನಾನು ಮಾರ್ತಾ ಇಲ್ಲ. ಪ್ರತಿಯೊಬ್ಬರಿಗೆ ತಿನ್ನಲಿಕ್ಕೆ ಹಾಗೂ ಉಚಿತವಾಗಿ ಕೊಡ್ತೇನೆ. ಕಾಯಿ ಹಾಗೆ, ತೆಂಗಿನಕಾಯಿ ಸಾಧಾರಣ ವರ್ಷಕ್ಕೆ ಒಂದು 1,000-1,500 ಕಾಯಿ ಬರ್ತದೆ. ಅದರಿಂದ ಕೇವಲ ಒಂದು 200 ಕಾಯಿ ಎಣ್ಣೆಗೆ ತೆಗಿತೇನೆ ವಿನಃ, ಬಾಕಿ ಕಾಯಿ ಎಲ್ಲರಿಗೆ ಕೊಟ್ಟು ಬಿಡ್ತೇನೆ. ಅದರಲ್ಲಿ ತುಂಬ ತೃಪ್ತಿ ಇದೆ ನನಗೆ, ಯಾಕೆಂದರೆ ಒಬ್ಬರ ಒಂದು ಧನ್ಯತಾ ಭಾವ ನಾವು ಕೊಡುವಾಗ ಅದು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಸರ್. ಹಣ ಅಂಗಡಿಯ ದುಡ್ಡು ಏನಲ್ಲ, ಅದರ ಸಿಹಿ ಹಂಚುವುದು. ಖಂಡಿತ ಖಂಡಿತ ಸರ್. ಈ ಮಾವಿದು ತೋಟಗಾರಿಕೆ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ಖಂಡಿತ. ಇದರ ಬಗ್ಗೆ ಈಗಾಗಲೇ ನಾನು ಕೊಟ್ಟಿದ್ದೇನೆ. ಆನಂತರ ಕೃಷಿ ಅಧಿಕಾರಿಗಳು ನನ್ನನ್ನು ಇಮಿಡಿಯೇಟ್ ಆಗಿ ನಿದ್ದೆಯ ಮಂಪರಿನಲ್ಲಿದ್ದ ಅಧಿಕಾರಿಗಳು ಬಂದು ನನ್ನನ್ನು ಸಂಪರ್ಕಿಸಿದ್ದಾರೆ. ತೋಟಗಾರಿಕೆ ಕೃಷಿ ಇಲಾಖೆಯಿಂದ ಇದಕ್ಕೆ ಸ್ವಲ್ಪ ಪ್ರೋತ್ಸಾಹ ಸಿಕ್ಕಿದ್ರೆ ಮುಂದೆ ರೈತರು ಇದನ್ನು ಕಮರ್ಷಿಯಲ್ ಆಗಿ ಬೆಳೆಸಬಹುದು. ಇದರ ಬಗ್ಗೆ ಅವರು ಸ್ವಲ್ಪ ಜಾಸ್ತಿ ರಿಸರ್ಚ್ ಮಾಡಿ ಇದರ ಬಗ್ಗೆ ಉತ್ತೇಜನ ಕೊಟ್ಟರೆ ಖಂಡಿತ ಮಾಡಬಹುದು. ಕೆಲವೊಂದು ಚಿಕ್ಕಬಳ್ಳಾಪುರ ಆ ಕಡೆಗಳಲ್ಲಿ ಈಗಾಗಲೇ ಶುರುವಾಗಿದೆ ಇದು. ನಮ್ಮ ಕಡೆ ಏನು ಕೃಷಿ ಇಲಾಖೆ ನಿದ್ದೆ ಮಂಪರಿನಲ್ಲಿ ಇರುವ ಕಾರಣ ಇದರ ಬಗ್ಗೆ ಅಷ್ಟೊಂದು ಒಲವು ಇಷ್ಟವರಿಗೆ ಯಾರು ತೋರಿಲ್ಲ. ಅಂದ್ರೆ ನೀವು ಆಗ್ಲೇ ಹೇಳ್ತಿದ್ರಲ್ಲ, ಸೊ ಇದೆಷ್ಟು ಮೆಡಿಸಿನ್ ಗೆ ಹೋಗುತ್ತೆ, ಯಕ್ಷ ಪ್ರಶ್ನೆ. ಖಂಡಿತ, ನೀವು ಹೇಳಿದಾಗೆ ವಿವಿಧ ಪ್ರೊಡಕ್ಟ್ ಗಳನ್ನು ತಯಾರಿಸಿ ಒಂದು 100 ಜನರಿಗೆ ಜಾಬ್ ಕೂಡ ಕೊಡಬಹುದು. ಖಂಡಿತ. ಅದೇ ರೀತಿ ಮಲ್ಲಿಗೆಯಲ್ಲಿ ನೋಡಿ, ಇವತ್ತು ಮಲ್ಲಿಗೆಯಲ್ಲಿ ಪರ್ಫ್ಯೂಮ್ ಆಗ್ತದೆ, ಸೋಪ್ ರೆಡಿ ಆಗ್ತದೆ. ಆದ್ರೂ ನಮ್ಮ ಶಂಕರ್ಪುರ ಎಂಬ ಈ ಊರಿನಲ್ಲಿ, ಅದು ಉಡುಪಿಯಲ್ಲಿ
ದೊಡ್ಡ ದೊಡ್ಡ ಉದ್ಯಮಿಗಳು ಇಷ್ಟರವರೆಗೆ ಯಾವುದೇ ಕಂಪನಿಯನ್ನು ತೆರೀಲಿಲ್ಲ. ಗಲ್ಫಿಗೆ ಹೋಗಿ ಅಲ್ಲಿಯ ಜನರಿಂದ ಅದು ರೆಡಿ ಆಗ್ತಾ ಇದೆ ನಮಗೆ ನಾಚಿಗೆ, ಯಾಕೆಂದ್ರೆ ಇಲ್ಲಿ ಆ ತರ ಸಿಸ್ಟಮ್ ಇದೆ, ಅದಕ್ಕೋಸ್ಕರ ಬೇಸರ ನಮಗೆ. ಸರ್, ನೀವು ಆಗ ಹೇಳ್ತಾ ಇದ್ರೆ ನಂಗೆ ಅರ್ನಿಂಗ್ಸ್ಕ್ಕಿಂತ ನಂಗೆ ತಲೆಗೆ ತುಂಬಾ ಒಳ್ಳೆ ನಿದ್ದೆ ಬರಬೇಕು ಅಂತ. ಖಂಡಿತ ನೀವು ತುಂಬಾ ಒಳ್ಳೆ ನಿದ್ದೆ ಮಾಡ್ತೀರಿ ಅಂತ ಅನ್ಸುತ್ತೆ ಈ ಗ್ರೀನರಿ. ಖಂಡಿತ ಸರ್, ಗ್ರಹವನಗಳನ್ನೆಲ್ಲ. ಖಂಡಿತ, ಮುಂದೆ ಬರುವಾಗ ಇದೊಂದು ಮನಿಲಾ ದೇಶದ ಚೆರಿ, ಇದು ಮನಿಲಾ ದೇಶದ ಚೆರಿ. ಹೌದು, ಇದು ಡಾರ್ಕ್ ದ್ರಾಕ್ಷಿ ಕಲರಿಗೆ ಬರ್ತದೆ, ತಿನ್ನಲು ಬಲು ರುಚಿ ಇದು ಮನಿಲಾ ಚೆರಿ ಅಂತ. ಆನಂತರ ಇದು ಬರ್ಬುಡಾಸ್ ಚೆರಿ ಅಂತ, ಬರ್ಬುಡಾಸ್ ಚೆರಿ. ಇಲ್ಲಿರುವಂತದ್ದು ಬ್ರೆಜಿಲಿಯನ್ ಚೆರಿ, ಅಲ್ಲಿ ಹಣ್ಣು ಕಾಣ್ತಾ ಇದೆ ನಿಮ್ಮ ಹಿಂದ್ಗಡೆ. ಇದು ಬ್ರೆಜಿಲಿಯನ್ ಚೆರಿ, ಇರುವ ಚೆರಿ ಪೈಕಿ ತುಂಬಾ ಸಿಹಿ ಆದಂತ ಹಣ್ಣು ಅಂದ್ರೆ ಇದೆ ಬ್ರೆಜಿಲಿಯನ್ ಚೆರಿ, ಬರ್ಬುಡಾಸ್ ಚೆರಿ. ಐಸ್ ಕ್ರೀಮ್ ಗೆ ಬಳಸುವಂತದ್ದು ಈ ಗಿಡದಲ್ಲಿ ಆಗುವಂತ ಚೆರಿ, ಅಮೆರಿಕನ್ ಚೆರಿ ಅಂತ ನಾವು ಕರಿತೇವೆ. ಅದನ್ನು ಡೈರೆಕ್ಟ್ ಆಗಿ ತಿನ್ಲಿಕ್ಕೆ ಆಗುದಿಲ್ಲ, 40 ದಿವಸ ಅದರಲ್ಲಿರುವ ಹಣ್ಣನ್ನು ಸಕ್ರಿನಲ್ಲಿ ಹಾಕಿ ಇಟ್ಟು ಆ ನಂತರ ಉಪಯೋಗಿಸಬೇಕು, ಇಲ್ಲದಿದ್ರೆ ಹುಳಿ ಹುಳಿ ಸಿಕ್ಕಪಟ್ಟೆ ಹುಳಿ ಅದು. ಹೌದು. ಆನಂತರ ಇದು ಇದು ಗಲ್ಫ್ ದೇಶದ ಸಸ್ಯ, ಓಲಿವ್ ಅಂತ, ಕ್ರೈಸ್ತರಿಗೆ ಪ್ರಿಯವಾದಂತ ಸಸ್ಯ. ಓಲಿವ್ ಕಾಯಿ ತಾವು ನೋಡಿರ್ಲಿಕ್ಕೆ ಸಾಕು, ರೋಮ್ ದೇಶದಿಂದ ಬಂದಿರುವಂತ ಒಂದು ಸಸ್ಯ ಇದು. ಇದೆಲ್ಲ ಜಲಸಸ್ಯಗಳು. ಇದರಲ್ಲಿ ಒಂದು ವಿಶೇಷ ಒಂದು ಅಂದ್ರೆ, ನಾನು ಅದೇ ಪ್ರಕೃತಿಯಿಂದಲೇ, ಪ್ರಕೃತಿ ಮಾತೆ ನಮಗೆ ಏನು ಕೊಟ್ಟಿದೆ ಅದರಿಂದಲೇ ನಾನು ಮುಂದುವರಿಕೆ ಟ್ರೈ ಮಾಡ್ತಾ ಇದ್ದೇನೆ. ಈ ಇದೊಂದು ಅಜೋಳ ಅಂತ ಸಸ್ಯ. ಅಜೋಳ? ಹೌದು, ನೀರಿನಲ್ಲಿ ಸುಲಭವಾಗಿ ಇದನ್ನು ಬೆಳೆಸಬಹುದು. ಇದರ ಬಗ್ಗೆಯೂ ರೈತರಿಗೆ ತುಂಬಾ ಜನಕ್ಕೆ ಗೊತ್ತಿದೆ, ತುಂಬಾ ಜನ ಇದನ್ನು ತಿಳಿಸ್ತಾ ಇಲ್ಲ. ಇದರಿಂದ ಮನೆಯಲ್ಲಿ ಒಂದು ದನ ಸಾಕಬಹುದು, ಕೋಳಿಗಳನ್ನು ಸಾಕಬಹುದು, ಅಕ್ವೇರಿಯಂ ಅಲ್ಲಿ ಮೀನ್ ಸಾಕಬಹುದು. ಇದು ದನಗಳು ತಿಂತವೆ, ಹೈಯೆಸ್ಟ್ ನ್ಯೂಟ್ರಿಷನ್ ಫುಡ್ ಇದು ಅಜೋಳ ಅಂತ. ಕೃಷಿ ಇಲಾಖೆ, ನಾವು ಏನ್ ಮಾಡ್ತೇವೆ, ಹಿಂಡಿ ಒಟ್ಟಿಗೆ, ಪ್ರತಿ ಹಿಂಡಿ ಒಟ್ಟಿಗೆ ಮಿಕ್ಸ್ ಮಾಡಿ ಇದನ್ನು ಇಡ್ತೇವೆ, ಕೋಳಿಗಳಿಗೆ ಆಹಾರದೊಟ್ಟಿಗೆ ಮಿಕ್ಸ್ ಮಾಡಿ ಹಾಕ್ತೇವೆ. ಒಂದು 6 ತಿಂಗಳಲ್ಲಿ ಬೆಳೆಯುವಂತ ಕೋಳಿ 4 ತಿಂಗಳಲ್ಲಿ ಬೆಳೀತದೆ, ಅಷ್ಟು ಒಳ್ಳೆ ನ್ಯೂಟ್ರಿಷನ್ ಇದು ಅಜೋಳ. ಹಾಗೂ ತುಂಬಾ ಈಸಿಯಾಗಿ ಬೆಳೆಯುತ್ತೆ ಸಸ್ಯ. ಇಷ್ಟೇ ಬೆಳೆಯುವುದು? ಇಷ್ಟೇ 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 ಇಷ್ಟೇ. ಹೌದು. ಅನಂತರ ಮುಂದೆ ಬಂದ್ರೆ ಇದು ಸೆಡರ್ ಬೈ ಚೆರಿ ಅಂತ, ನೋಡಲು ತುಂಬಾ ಸುಂದರ ಹಣ್ಣು, ತಿನ್ನಲು ಕೂಡ ಅದೇ ರೀತಿ. ಇನ್ನು ಹಣ್ಣಾಕ್ಬೇಕು ಸರ್, ಸೆಡರ್ ಬೈ ಚೆರಿ. ಸೆಡರ್ ಬೈ? ಹೌದು, ಸೆಡರ್ ಬೈ ಚೆರಿ. ತಿನ್ಬಹುದು? ತಿನ್ಬಹುದು ಸರ್, ತಿನ್ಬಹುದು. ಒಳಗಡೆ ಸೀಡ್ ಇದೆ. ಅನಂತರ ಇಲ್ಲಿರುವಂತದ್ದು ಮಲ್ಬೆರಿ ಸರ್. ಇದು ನೋಡಿ, ಈ ತರ ಕೆಂಪು ಹಣ್ಣಾಗ್ತದೆ, ಇಲ್ಲಿ ಕಾಣ್ತದಲ್ಲ, ಕೆಂಪು ಹಣ್ಣಾಗ್ತದೆ. ಇದನ್ನು 1 ಗ್ಲಾಸ್ ಹಾಲಿಗೆ ಒಂದು ಹಣ್ಣು, ಇದು ದ್ರಾಕ್ಷಿ ಕಲರ್ ಬರ್ತದೆ, ಒಂದು ಹಣ್ಣನ್ನು ಹಾಕಿದ್ರೆ ಇಡೀ ಹಾಲು ಕೆಂಪು ನೆತ್ತರ ಕಲರ್ ಕಲರಿಗೆ ಕನ್ವರ್ಟ್ ಆಗ್ತದೆ. ಹೌದು, ಕನ್ವರ್ಟ್ ಆಗ್ತದೆ. ಏನ್ ಯೂಸ್ ಸರ್ ಅದು? ಇದು ತಿನ್ಲಿಕ್ಕೆ, ಹಾಲಿಗೆ ಹಾಕಿ ಕುಡಿಯೋದ್ರಿಂದ ಇದರಿಂದ ಬೋನ್ ಬೆನಿಫಿಟ್ ತುಂಬಾ ಇದೆ, ಬೋನಿಗೆ ಬೆಟರ್. ಹೌದು, ತುಂಬಾ ಸ್ಟ್ರಾಂಗ್ ಆಗ್ತದೆ. ಮಾರ್ಕೆಟ್ ವ್ಯಾಲ್ಯೂ 1,750 ರೂಪಾಯಿ ಪರ್ ಕೆಜಿ ಇದೆ. ಆದ್ರೂ ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗೋದು ಬಾರಿ ಕಡಿಮೆ, ಆನ್ಲೈನ್ ಅಲ್ಲಿ ಲಭ್ಯ ಇದೆ. ಇದು ಹಣ್ಣದ್ದೆಲ್ಲ ಖಾಲಿ ಆಗಿದೆ ಅಂದ್ರೆ ಡೈಲಿ ಕಸ್ಟಮರ್ಸ್ ಬರುವಾಗ ನಮ್ಗೆ ಇಲ್ಲಿ. ಇದು ಕೊಕೋ ಪ್ಲಮ್ ಚೆರಿ, ಅದು ಹಣ್ಣಾಗ್ಲಿಲ್ಲ ಸರ್, ಇನ್ನು ಕೆಂಪು. ಇದು ಈಗ ಹುಳಿ ತೆಗೆದ್ರೆ ಇನ್ನು ಕೆಂಪು ಸಾಫ್ಟ್ ಆಗ್ತದೆ, ಹೀಗೆ ಕೈಯಲ್ಲಿ ಇಡುವಾಗ ಇಡೀ ಕೈ ಕೆಂಪು ಕೆಂಪು ಆಗ್ತದೆ ಅದರ ಇದರಿಂದ. ಹೌದು, ಜ್ಯೂಸ್ ಇಂದ. ಇದು ಹುಳಿ ಇದೆ ಸರ್, ತಿನ್ಬಹುದು, ತಿನ್ಬಹುದು. ಒಳ್ಳೆ ಹಣ್ಣು. ತೈವಾನ್ ಸ್ಟಾರ್ ಫ್ರೂಟ್ ಈಗ ಬೆಳೆದಿದೆ ಅಷ್ಟೇ, ಒಮ್ಮೆದ್ದು ಖಾಲಿ ಆಯ್ತು. ನೋಡಿ ಈ ತರ ಹಣ್ಣು ಬರ್ತದೆ, ಸ್ಟಾರ್ ಫ್ರೂಟ್ ಇದು, ತೈವಾನ್ ಸ್ಟಾರ್ ಫ್ರೂಟ್. ಕೊಕೋ ಪ್ಲಮ್ ಚೆರಿ ಅಂತ ಸುಂದರ ಹಣ್ಣು ಇದರಲ್ಲಿ ಬರ್ತದೆ. ಇದು ಆಲ್ ಸೀಸನ್ ಮಾವು, ವರ್ಷವಿಡೀ ಬಿಡುವಂತ ಮಾವು. ಇದರಲ್ಲಿ ಇದು ಗಲ್ಫ್ ದೇಶದ್ದೇ, ಥೈಲ್ಯಾಂಡ್ ದೇಶದ್ದು, ಥೈಲ್ಯಾಂಡ್ ವೆರೈಟಿ. ಈಗ ಪುನಃ ಹೂ ಹೋಗ್ತಾ ಇದೆ ಇಲ್ಲಿ. ಹೌದು, ವರ್ಷದಲ್ಲಿ 2-3 ಸರ್ತಿ ಆಗ್ತದೆ. ಇದು ಕಾಳಪತ್ತಿ ಸಪೋಟ, ನಮ್ಮ ಈ ಕೋಸ್ಟಲ್ ಏರಿಯಾದಲ್ಲಿ ಹೈಯೆಸ್ಟ್ ಬಿಡುವಂತ ಸಪೋಟ ಕಾಳಪತ್ತಿ. ರೈತರು ಯಾರು ಹಾಕುವುದಾದ್ರೆ ಇಂಥ ಗಿಡಗಳನ್ನು ಹಾಕ್ಬಹುದು, ಕಾಳಪತ್ತಿ ವೆರೈಟಿ. ಹೌದು ಹೌದು. ಆನಂತರ ಇದು ಮುಸುಂಬಿ, ಮುಸುಂಬಿ ಕೊಡಗು ಗಾತ್ರಕ್ಕೆ ಮುಸುಂಬಿ ಬಂದ್ರು ಆ ಟೇಸ್ಟ್ ನಮ್ಮಲ್ಲಿ ಇರುವುದಿಲ್ಲ, ಮುಸುಂಬಿ ಆರೆಂಜ್ ಇಲ್ಲಿ ಬೆಳೆಯದಿರುವುದೇ ಸೂಕ್ತ. ಹೌದು. ಆನಂತರ ಸ್ಟ್ರಾಬೆರಿ, ಇಲ್ಲಿರುವಂಥದ್ದು ಸ್ಟ್ರಾಬೆರಿ. ಇದು ವೆನಿಲಾ ಬಳ್ಳಿ, ವೆನಿಲಾ ಎಸೆನ್ಸ್ ರೆಡಿ ಆಗುವಂಥದ್ದು. ಇದು ಲಾವಂಚ, ಲಾವಂಚ ತುಂಬ ಜನರಿಗೆ ಈಗೀಗ ಗೊತ್ತಿಲ್ಲ. ಲಾವಂಚವನ್ನು ನಮ್ಮ ಹಿರಿಯರು ಇವತ್ತು ಏನು ಆ ನೀರು ಕ್ಲೀನಿಂಗ್ ಮಾಡಲಿಕ್ಕೆ ಒಂದು ಔಷಧಿ ಉಪಯೋಗಿಸ್ತಾರೋ, ಇದರ ಬೇರಿನಿಂದ ಮುಂಚೆ ನೀರು ಕ್ಲೀನ್ ಮಾಡಲು ಬಾವಿಗೆ ಬೇರನ್ನು ಹಾಕ್ತಿದ್ರು ಲಾವಂಚದ್ದು. ಇವಾಗ್ಲೂ ಬಳಸ್ತಾರೆ? ಇವಾಗ್ಲೂ ಕೇರಳದಲ್ಲೆಲ್ಲ ಜಾಸ್ತಿ. ಹೌದು, ಕರೆಕ್ಟ್ ಸರ್. ಇದರಿಂದ ಎಣ್ಣೆ ಎಲ್ಲ ರೆಡಿ ಆಗ್ತದೆ. ಎರಡನೇದು
ನಾವು ಈಗ ಕಬಟಲ್ಲಿ ಬಟ್ಟೆಗಳು ಫ್ರೆಶ್ ಉಳಿಲಿಕ್ಕೆ ಬೇರೆ ಬೇರೆ ಪರ್ಫ್ಯೂಮ್ ಹಾಕ್ತೇವೆ. ಇದರ ಬೇರು ಬಟ್ಟೆಯಲ್ಲಿ ಮುಚ್ಚಿಟ್ರೆ ಬಟ್ಟೆ ಫ್ರೆಶ್ ಉಳಿತದೆ, ತುಂಬಾ ಸ್ಮೆಲ್ ಆಗಿ ಉಳಿತದೆ. ಅದಕ್ಕೋಸ್ಕರ ಹಿರಿಯರು ಇದನ್ನು ಉಪಯೋಗಿಸ್ತಿದ್ರು. ಆನಂತರ ಹಿಪ್ಪಲಿ ಅಂತ ಒಂದು ಗಿಡ, ಇದು ಮಕ್ಕಳಿಗೆ ತೊದಲ್ತಿದ್ರೆ, ನಾಲಿಗೆ ತೊದಲ್ತಿದ್ರೆ ಅದರ ಬೇರನ್ನು ತೆಗೆದು ಕೊಡುವುದು. ಇದು ಕಿವಿ ಫ್ರೂಟ್. ಕಿವಿ ಫ್ರೂಟ್ ಇಲ್ಲಿ ಆಗುದಿಲ್ಲ, ಸಸ್ಯ ಮಾತ್ರ ಬೆಳೀತದೆ, ಯಾರಾದ್ರೂ ಬೆಳೆಸುವುದಾದ್ರೆ ನೆನಪಿರ್ಲಿ. ಆನಂತರ ಇದೊಂದು ವಿಶೇಷ ಸಸ್ಯ ಸರ್, ಅಮೆರಿಕನ್ ಸ್ಟೀವಿಯಾ ಅಂತ. ಯಾರಿಗೆ ಸಕ್ಕರೆ ಕಾಯಿಲೆ ಇದೆಯೋ ಅಂತವರಿಗೆ ಈ ಸಸ್ಯದ ಎಲೆಗಳನ್ನು ಕೊಟ್ಟರೆ ಯಾವುದೇ ಸಕ್ಕರೆ ಅಂಶ ಹೆಚ್ಚಾಗುವುದಿಲ್ಲ ಜೀವದಲ್ಲಿ. ನೋಡಿ ಟೇಸ್ಟ್ ನೋಡಿ, ಅವರಿಗೂ ಕೊಡಿ ಸರ್. ಇದರ ಶುಗರ್ ರೆಡಿ ಮಾಡ್ತಾರೆ, ಆನ್ಲೈನಲ್ಲಿ ಸಿಗ್ತದೆ ತಮಗೆ. ಇದರ ವಿಷಯ ಏನಂದ್ರೆ, ನಾವು ಸಕ್ಕರೆಯನ್ನು ಯಾವುದೇ ಕಾಫಿ ಟೀಗೆ ಹಾಕಿ ಕುಡಿದ್ರೆ ಶುಗರ್ ಉಳ್ಳವರಿಗೆ ಡೈರೆಕ್ಟ್ ಆಗಿ ಅದು ಬ್ಲಡ್ಗೆ ಸರ್ಕ್ಯುಲೇಷನ್ ಆಗ್ತದೆ, ಅದಕ್ಕೋಸ್ಕರ ಶುಗರ್ ಹೈ ಆಗ್ತದೆ. ಈ ಸಸ್ಯದ ಎಲೆಗಳಿಂದ ಶುಗರ್ ಮಾಡಿದ್ರೆ ಅದು ಡೈಜೆಸ್ಟಿಂಗ್ ಆಗಿ ಹೋಗ್ತದೆ, ಸಕ್ಕರೆ ಕಾಯಿಲೆಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ಅಮೆರಿಕನ್ ಸ್ಟೀವಿ ಅಂತ ವಿಶೇಷ ಗಿಡ ಇದು. ಎಷ್ಟೋ ಜನ ಶುಗರ್ ಪೇಷಂಟ್ ಇದ್ದಾರೆ ಖಂಡಿತ. ಮೈಸೂರಲ್ಲಿ ಒಬ್ಬರು ಉದ್ಯಮಿ ದೊಡ್ಡ ಮಟ್ಟದಲ್ಲಿ ಇದನ್ನು ಬೆಳೆದು ಸಕ್ಕರೆಯನ್ನು ಅವರು ಮಾರ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಮೊದಲೇ ಹೇಳಿದೆ, ಇದಕ್ಕೆ ಕೃಷಿ ಇಲಾಖೆ ಅಥವಾ ಸರ್ಕಾರ ಉತ್ತೇಜನ ಕೊಡಬೇಕು ಇಂಥ ಪ್ರಾಡಕ್ಟ್ ಅನ್ನು ಬೆಳೆಸಲು. ಯಾರು ಆದರೂ ಮುಂದೆ ಬಂದು ಇಂಥ ಪ್ರಾಡಕ್ಟ್ಗಳನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಿದ್ರೆ ಇನ್ನು ದೊಡ್ಡ ಉದ್ಯಮವಾಗಿ ಬೆಳೆದರಲ್ಲಿ ಯಾವುದೇ ಸಂಶಯವಿಲ್ಲ. ನೋಡಿ ಸರ್, ನಾವು ಎಷ್ಟೋ ಇಂಗ್ಲಿಷ್ ಮೆಡಿಸಿನ್ ಗೆ ನಾವು ಹೋಗಿಕೊಂಡು ಬಿಟ್ಟಿದೆ, ನಮ್ಮ ನಡುವೆನೆ ಈ ತರದ ಗಿಡಗಳು ಇವೆ, ಅದರಿಂದ ನಮ್ಮ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಅದಕ್ಕೆ ಏನ್ ಹೇಳ್ತೀರಿ, ಅಡಿಪಾಯ ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕಂದ್ರೆ ಇಂಥ ಮಾಧ್ಯಮಗಳಿಂದಲೇ ಸ್ಟಾರ್ಟ್ ಆಗ್ಬೇಕು. ಯಾಕಂದ್ರೆ ಗೊತ್ತಿಲ್ಲದವರಿಗೆ ಈ ಮಾಧ್ಯಮಗಳಿಂದಲೇ ಮುಂದೆ ಹೋಗ್ತಾ ಇದೆ. ಇವತ್ತು ಮಿಯಾಜಾಕಿ ಎಂಬುದು ಯಾರಿಗೂ ಗೊತ್ತಿಲ್ಲದ ಒಂದು ಮಾವಿನ ಹಣ್ಣು, ನಾನು ತಂದು ಪ್ರತಿಯೊಂದು ಒಂದು ಕಾಟ ಮಾವಿನ ತರ ಅದನ್ನು ಬೆಳೆಸ್ತಿದ್ದೆ. ಅದರ ವ್ಯಾಲ್ಯೂಯೇಷನ್ ನನಗೆ ಇವತ್ತು ಗೊತ್ತದ್ದು ಈ ನ್ಯೂಸ್ ಪೇಪರ್ಗಳಲ್ಲಿ ಬರುವಾಗಲೇ. ಹೌದು, ಅದೇ ರೀತಿ. ಹೌದು, ಇನ್ನು ಮುಂದೆ ಬಂದ್ರೆ ತಮಗೆ ಪಾಟ್ ಬನಾನಾ. ತುಂಬಾ ಜನರಿಗೆ ಪೇಟೆಯಲ್ಲಿ ಸಿಟಿಯಲ್ಲಿ ಇರುವಂತವರಿಗೆ ನಾನು ಒಂದು ಬಾಳೆಗಿಡ ಬೆಳೆಸಬೇಕು, ನನ್ನ ಮನೆಯಲ್ಲಿ ಸಣ್ಣದೊಂದು ಬಾಳೆಗೊನೆ ಆದರೂ ಆಗ್ಬೇಕಂತ ಆಸೆ ಇರ್ತದೆ, ಅಂತವರಿಗೆ ಈ ಬಾಳೆಗಿಡವನ್ನು ಬೆಳೆಸಿದ್ರೆ ಇದರ ಒಳಗಡೆ ಇಲ್ಲಿ ಅನಾನಸ್ ಬಂದಂತೆ ಒಂದು ಬಾಳೆಗೊನೆ ಬರ್ತದೆ. ಈ ಬಾಳೆಗಿಡ ಇನ್ನು ಹೈಟ್ ಆಗುದಿಲ್ಲ, ಇದು ಲಾಸ್ಟ್ ಹೈಟ್, ಇಷ್ಟೇ ಹೈಟ್ ಇದರಲ್ಲಿ ಬರ್ತದೆ. ಹೀಗೆ ನೆಟ್ಟಗಾಗಿ ಗೊನೆ ಉಳಿತದೆ. ನಮ್ಮ ಭಾರತದ ಎಲ್ಲಾ ಗೊನೆಗಳು ಇದರಿಂದ ಹೊರಗೆ ಬಂದು ಹಣ್ಣಾಗ್ತವೆ. ಇದು ಲಿಪೋಟಿ ಅಂತ ಒಂದು ಹಣ್ಣು, ಇದು ಸ್ವಲ್ಪ ಹುಳಿ ಮಿಶ್ರಿತ ಸಿಹಿ ಬರ್ತದೆ, ಲಿಪೋಟಿ. ಇದು ಸ್ಯಾಂಟಾಲು. ಇಲ್ಲಿ ಬಂದರೆ ಚೈನಾ ದೇಶದ ಪೇರಳೆ. ಚೈನಾ ದೇಶದ ಪ್ರತಿ ಒಂದು ಹಣ್ಣು ಆಗಲಿ ಅಥವಾ ಪ್ರತಿಯೊಂದು ಎಲೆಕ್ಟ್ರಿಕ್ ವಸ್ತುಗಳು ಸಣ್ಣ ಸಣ್ಣವು, ಅದೇ ರೀತಿ ಈ ಪೇರಳೆ ಕೂಡ ದ್ರಾಕ್ಷಿ ಗಾತ್ರದ ಪೇರಳೆ, ತಿನ್ನಲು ಬಲು ರುಚಿ. ನಾವು ಗೊಂಚಲು ಪೇರಳೆ ಅಥವಾ ದ್ರಾಕ್ಷಿ ಪೇರಳೆ ಅಂತಲೂ ಇದಕ್ಕೆ ಕರಿತೇವೆ. ಚೈನಾ ದೇಶದ ಇಲ್ಲಿದ್ದು ಪೇರಳೆಗಿಂತ ಜಾಸ್ತಿನೇ ಸರ್, ತುಂಬಾ ಟೇಸ್ಟ್ ಇದೆಯಾ? ಇಲ್ಲ, ನಿಮ್ಗೆ ದ್ರಾಕ್ಷಿ ಹಣ್ಣಿನಂತೆ ಆಗ್ತದೆ ಇದು ತಿನ್ನುವಾಗ, ಸೇಮ್ ಸ್ವೀಟ್. ಹೌದು, ಮಾತ್ರ ತುಂಬಾ ಗೊಂಚಲು ಗೊಂಚಲಾಗಿ ಹಿಡಿತದೆ, ಹಕ್ಕಿಗಳಿಗೆ ಬಲು ಇಷ್ಟ ಇದು. ಇದು ಸೀಡ್ಲೆಸ್ ಲೆಮನ್ ಸಸ್ಯ. ಸರ್, ನಿಮ್ ಮನೆ ತುಂಬಾ ಫುಲ್ ಹಕ್ಕಿಗಳಿದ್ಯಾ ಅಂತ? ಖಂಡಿತ ಸರ್, ಬೆಳಿಗ್ಗೆ ಬಂದ್ರೆ ಇಲ್ಲಿ ಹಕ್ಕಿಗಳದ್ದೇ ಕಲರ್ ಅವ, ಏನು ಹೇಳಲಿಕ್ಕೆ ಇಲ್ಲ. ಆನಂತರ ದಶೇರಿ ಅಂತ ಒಂದು ಮಾವಿನ ಹಣ್ಣು ಇದು. ದಶೇರಿ ಹೌದು, ವಿಶೇಷ ಮಾವು. ಮುಂದೆ ಬಂದ್ರೆ ಇದು ಬ್ಲೂಬೆರಿಸ್ ನೋಡಿ ಸರ್, ಇದರ ಹೂ ಬಾಲಿ ಬಲು ಆಕರ್ಷಕ ನೋಡ್ಲಿಕ್ಕೆ. ಹೌದು, ಬ್ಲೂಬೆರಿಸ್ ನೋಡಿ, ಹೂ ಈ ತರ ಇರ್ತದೆ, ತುಂಬಾ ಸುಂದರ ನೋಡ್ಲಿಕ್ಕೆ ಬ್ಲೂಬೆರಿ. ಇದರ ಪಲ್ಪು, ಜ್ಯೂಸು ಮತ್ತೆ ಫ್ಲೇವರ್ ಅನ್ನು ರೆಡಿ ಮಾಡ್ತಾರೆ. ತುಂಬಾ ಬೆಲೆ ಬಾಳುವಂತ ಹಣ್ಣು ಇದು ಬ್ಲೂಬೆರಿ. ಬ್ಲೂಬೆರಿಸ್ ಇಲ್ಲಿರುವಂತದ್ದು ಬಕುಫೆರಿ ಚೆರಿ ಅಂತ, ಬಕುಫೆರಿ ಚೆರಿ. ಇದು ಬ್ರೆಜಿಲಿಯನ್ ಫ್ರೂಟ್, ಇದು ಬ್ರೆಜಿಲ್ ದೇಶದ ಫ್ರೂಟ್. ಇದು ಮಾತ್ರ ಹಣ್ಣಾಗ್ಲಿಲ್ಲ, ಇದು ಸ್ವಲ್ಪ ಹಣ್ಣಾದ್ರೆ ತುಂಬಾ ಸಿಹಿ, ಹಣ್ಣಾಗದಿದ್ರೆ ಜಾರಿಗೆ ಹಣ್ಣಿನಂತೆ ಸಿಹಿ ಮಿಶ್ರಿತ ಹುಳಿ ಇರ್ತದೆ ಇದು. ಹೌದು, ತಿನ್ಬಹುದು, ಓಪನ್ ಮಾಡಿ. ಒಳಗಡೆ ಸೀಡ್ ಇದೆ ಮಾತ್ರ. ಇದು ಬರ್ಹಬಾ ಅಂತ, ಈ ಬಕುಫೆರಿ ಚೆರಿ ಬರ್ಹಬಾ ಒಂದೇ ಜಾತಿಗೆ ಸೇರಿದಂತ ಹಣ್ಣು, ಮಾತ್ರ ರುಚಿ ಬೇರೆ ಬೇರೆ ಇದೆ ಬರ್ಹಬಾ. ಆನಂತರ ಇಲ್ಲಿ ಒಂದು ಕೆಂಪು ಹಣ್ಣು ಕಾಣ್ತಾ ಇದೆ, ನೋಡಲು ತುಂಬಾ ಸುಂದರ, ರಪ್ಪ ತೆಗೆದು ತಿನ್ನುವಂತ ಆಗ್ತದೆ. ಯಾರಾದ್ರೂ ಇದನ್ನು ಈ ಮಕೋಟಾ ದೇವ ಅಥವಾ ಗಾಡ್ಸ್ ಕ್ರೌನ್ ಅನ್ನುವ ಸಸ್ಯವನ್ನು ಯಾರಾದ್ರೂ ಬೆಳೆಸಿದ್ರ ಅಂತ
ಈ ಹಣ್ಣನ್ನು ಯಾವತ್ತೂ ತಿನ್ನಲಿಕ್ಕೆ ಹೋಗಬೇಡಿ, ಯಾಕಂದರೆ ಇದು ತುಂಬ ಮೆಡಿಸಿನ್ಯುಕ್ತ ಹಣ್ಣು. ಇದರಲ್ಲಿ ಕ್ಯಾನ್ಸರಿಗೆ ಹಾಗೂ ವಿವಿಧ ರೋಗಗಳಿಗೆ ವಿಶೇಷವಾದ ಮದ್ದನ್ನು ರೆಡಿ ಮಾಡ್ತಾರೆ. ಅಪ್ಪಿತಪ್ಪಿ ಎಲ್ಲಾದರೂ ಇದರ ಬೀಜವನ್ನು ಯಾರಾದರೂ ಸೇವಿಸಿದರೆ ಡೆತ್ ಗ್ಯಾರಂಟಿ 100%. ಡೇಂಜರ್ ಹೌದು ಹೌದು, ಆದದ್ದು ಕೂಡ ಇದೆ, ಗೊತ್ತಿಲ್ಲದೆ ಒಬ್ರು ತಿಂದು ಡೆತ್ ಆದದ್ದು ಇದೆ ಇದರ. ಅದಕ್ಕೆ ಈ ಮುಂದೆ ನಿಮ್ಮ ತೋಟದಲ್ಲೇ ಒಂದೆರಡು ಮೂರು ಪ್ಲಾಂಟ್ಸ್ ಇದಕ್ಕಿದೆ, ಕ್ಯಾನ್ಸರ್ಗೆ ಪರಿಹಾರ ಆಗುವಂಥದ್ದು ಇದೆ. ಖಂಡಿತ ಖಂಡಿತ. ಅದರಲ್ಲಿ ಇನ್ನೊಂದಿದೆ ಲಕ್ಷ್ಮಣ್ ಫಲ, ಅದು ಅಲ್ಲಿದೆ ಸಸ್ಯ, ಅದು ಕ್ಯಾನ್ಸರಿಗೆ ಉಪಯೋಗ ಅಂತ ಸಸ್ಯ. ಅದರ ಎಲೆ ತೊಗಟೆ ಬೇರು ಎಲ್ಲವೂ ಕ್ಯಾನ್ಸರಿಗೆ ಉಪಯೋಗ ಆಗುತ್ತದೆ. ಲಕ್ಷ್ಮಣ್ ಫಲ ಇದೊಂದು ವಿಶೇಷ ಸಸ್ಯ, ಆಲ್ ಸ್ಪೈಸ್ ಅಂತ. ಆಲ್ ಸ್ಪೈಸ್ ಅಂದ್ರೆ ಎಲ್ಲಾ ರೀತಿಯ ಸಾಂಬಾರ ಪದಾರ್ಥಗಳು ಈ ಒಂದು ಸಸ್ಯದ ಎಲೆಯಲ್ಲಿದೆ. ತುಂಬಾ ಅಂದ್ರೆ ತುಂಬಾ ಸ್ಮೆಲ್ ಅನ್ನು ಇದು ಹೊಂದಿದೆ ನೋಡಿ ಸರ್, ಸ್ಮೆಲ್ ತುಂಬಾ ಸ್ಮೆಲ್ ಇದೆ. ಮುಂದೆ ಬರುವಾಗ ಪೀನಟ್ ಬಟರ್, ಬಡವರ ಬಾದಾಮಿ ಅಂತ ಇದಕ್ಕೆ ಕರೀತಾರೆ. ಬಾದಾಮಿ ಹಣ್ಣನ್ನು ಮುಂಚಿನ ದಿವಸ ನೀರಲ್ಲಿ ಹಾಕಿ ಮರು ದಿವಸ ತಿಂದರೆ ಯಾವ ಟೇಸ್ಟ್ ಬರುತ್ತೋ ಅದೇ ರೀತಿ ಟೇಸ್ಟ್ ಬರುತ್ತೆ. ತಾವು ಟೇಸ್ಟ್ ನೋಡಬಹುದು ಸರ್. ಇಲ್ಲಿ ಮುಂದೆ ಕಾಣುವಾಗ ನೆಲ್ಲಿಕಾಯಿ, ಥೈಲ್ಯಾಂಡ್ ನೆಲ್ಲಿಕಾಯಿ, ಕೆಂಪು ನೆಲ್ಲಿಕಾಯಿ. ಈ ಸಸ್ಯದ ಎಲೆ ಕಲರೇ ಬರ್ತದೆ, ಅದಕ್ಕೆ ಗೊಂಚಲು ಗೊಂಚಲಾಗಿ ನೆಲ್ಲಿಕಾಯಿ ಬಿಡ್ತದೆ. ಇಲ್ಲಿ ಮುಂದೆನೂ ತಾವು ಕಾಣಬಹುದು ಗೊಂಚಲು ಗೊಂಚಲಾಗಿ ಕಾಯಿ ಹಿಡಿದಿದೆ. ಹಣ್ಣಿನ ರಾಜ ಅಂತಲೇ ಪ್ರಖ್ಯಾತಿಯಲ್ಲಿರುವುದು ಮ್ಯಾಂಗೋಸ್ಟಿನ್, ಮ್ಯಾಂಗೋಸ್ಟಿನ್ ಹಣ್ಣು. ಇದು ಹಣ್ಣಿನ ರಾಜ ಅಂತಲೇ ಕರೀತಾರೆ ಇದಕ್ಕೆ, ಮ್ಯಾಂಗೋಸ್ಟಿನ್. ಇದು ಗಲ್ಫ್ ದೇಶದ ಹಣ್ಣು, ತುಂಬಾ ಹಣ್ಣಾಗ್ತದೆ, ಆದರೆ ಇದರಲ್ಲಿ ತುಂಬಾ ಸಿಹಿಯಾಗಿರುವಂತಹ ಹಣ್ಣು. ಹೊರಗಡೆ ನೋಡಿದ್ರೆ ಇದಕ್ಕೆ ಹಣ್ಣಾಗುವಾಗ ಕೊಕ್ಕಂ ಕಲರ್ ಬರ್ತದೆ, ಸೇಮ್ ಕೊಕ್ಕಂ ಕಲರ್. ಇದು ಕೆಜಿ ಪೇರಳೆ, ಕೆಜಿ ಪೇರಳೆ, ಕೆಜಿ ಪೇರಳೆ, ಕೆಜಿ ಪೇರಳೆ ಅಂತ. ಕೆಜಿ ಪೇರಳೆನ ಮಾರ್ಕೆಟ್ ಅಲ್ಲಿ ತಗೊಳ್ಳುವಾಗ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದಲ್ಲ ಸರ್? ಹೌದು, ಕೆಜಿ ಪೇರಳೆ ಕೆಜಿ ಕೊಡ್ಬೇಕು ಅಂತ. ಹೌದು ಸರ್, ಅದು ಖಂಡಿತ. ಮುಂದೆ ಬಂದ್ರೆ ಇದು ಬೀಟ್ರೂಟ್ ಪೇರಳೆ, ಇದರ ಕಲರ್ ಬೀಟ್ರೂಟ್ ನಂತೆ ಆಗ್ತದೆ. ಗಿಡದ್ದು ಪೇರಳೆದು ಬೀಟ್ರೂಟ್ ಪೇರಳೆ. ಇದು ಡೈಮಂಡ್ ಪೇರಳೆ, ಬೀಜ ಇಲ್ಲದಂತ ಪೇರಳೆ ಸಸ್ಯ. ಆನಂತರ ಇದು ಜಬೋಟಿ ಗಬ ಅಂತ. ಈ ಬುಡದಿಂದ ದ್ರಾಕ್ಷಿ ಹಣ್ಣಿನಂತೆ ಫುಲ್ ಹಣ್ಣಾಗ್ತದೆ. ಇದರ ಫೋಟೋವನ್ನು ನಾನು ಕೊಡ್ತೇನೆ. ಇದು ಬ್ರೆಜಿಲ್ ದೇಶದ ಸಸ್ಯ, ಬ್ರೆಜಿಲ್, ಜಪಾನ್ ಹಾಗೂ ಇಸ್ರೇಲ್ಗಳಲ್ಲಿ ಇದನ್ನು ಬೆಳೆಸ್ತಾರೆ. ಜಬೋಟಿ ಗಬ ಸಣ್ಣ ಗಿಡದಲ್ಲಿ ಹಲಸಿನ ಹಣ್ಣು ಆಗುವಂತ ಸಸ್ಯ ಇದು. ವಿಯೆಟ್ನಾಂ ಸೂಪರ್ ಅಲ್ಲಿ ಇದರಲ್ಲಿ ಹಣ್ಣು ಆಗಿತ್ತು, ಹಣ್ಣು ಕೊಯ್ದಿದ್ದೇವೆ ನಾವು. ವಿಯೆಟ್ನಾಂ ಸಾಧಾರಣ ನಿಮ್ಗೆ ಗಿಡದ ಕೆಪಾಸಿಟಿ ಹೇಗಿದೆ, 3 kg ಸಾಧಾರಣ ಒಂದು ಜಿಗುಜ್ಜ ದಿವಿ ಹಲಸು ಏನು ಹೇಳ್ತಾರಲ್ಲ, ಅಲ್ಲಿಂದ ಆ ಸೈಜ್ ಇಂದ ಸ್ಟಾರ್ಟ್ ಆಗಿ 3 kg ವರೆಗೆ ಸೈಜ್ ಬರ್ತದೆ. ಹೌದು, ಗಿಡದ ಕೆಪಾಸಿಟಿ ಮೇಲೆ. ಇನ್ನೊಂದು ಮೆಡಿಸಿನ್ಗೆ ಆಗುವಂತ ಸಸ್ಯ, ಇವತ್ತು ನೀವು ಈಗಾಗಲೇ ಹೇಳಿದಿರಿ ಸರ್, ಸೊ ಏನಾದ್ರೂ ಸ್ವಲ್ಪ ಹೊಟ್ಟೆ ನೋವು ಬಂತು, ಇನ್ನೇನು ಬಂತು, ರಪ್ಪ ಎದ್ದು ದೊಡ್ಡ ಹಾಸ್ಪಿಟಲ್ಗೆ ಹೋಗಿ 50,000 ಸುರಿಸಿ ಬಂದ್ರು ಈಸಿಯಾಗಿ. ಮನೆಯಲ್ಲಿ ಏನಿದೆ ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರೆ, ಅದೇ ತರ ಇದು ಲೆಮನ್ ಗ್ರಾಸ್. ಯಾರಿಗೆ ಶೀತ ನೆಗಡಿ ಇನ್ನಿತರ ಕೆಲವೊಂದು ಕಾಯಿಲೆಗಳಿಗೆ ಇದು ರಾಮಬಾಣ. ಹಿರಿಯರಿಗೆ ಇದರ ಮದ್ದಿನ ಯಾವ ರೀತಿ ರೆಡಿ ಮಾಡ್ಬೇಕಂತ ಗೊತ್ತಿದೆ, ತುಂಬಾ ಬೇಕಾಗಿರುವಂತ ಒಂದು ಸಸ್ಯ. ಅದಕ್ಕೆ ಇದಕ್ಕೆ ವಿಶೇಷ ಗೊಬ್ಬರ ಆದಿದ್ದೇನೆ ಹಾಕ್ಬೇಕಂತಲ್ಲ, ಮನೆ ಸೈಡಲ್ಲಿ ಎಲ್ಲಿಯಾದ್ರೂ ಒಂದು ಸಸ್ಯ ನಾಟಿ ಮಾಡಿದ್ರೆ ಸಾಧಾರಣ ಒಂದು 50 ವರ್ಷನೂ ಇದ್ದದ್ದು ಹಿಸ್ಟ್ರಿ ಅಲ್ಲಿ ಇದೆ ಒಂದು ಸಸ್ಯ. ಹೌದು ಹೌದು, ಮೆಡಿಸಿನಲ್ ಪ್ಲಾಂಟ್. ನೀವು ಬಳಸಿದಿರ ಸರ್ ಹೊಟ್ಟೆ ನೋವು? ಹೌದು ಖಂಡಿತ ಖಂಡಿತ, ನಾವು ಇದನ್ನು ನೆಗಡಿಗೆ ಬಳಸ್ತೇವೆ. ಬಳಸುವ ವಿಧಾನ ಏನಂದ್ರೆ, ಒಂದು 5 ಸೊಪ್ಪನ್ನು ಫೋಲ್ಡ್ ಮಾಡಿ ಕಟ್ಟಿ ಚಹಾ ಅಥವಾ ಕಾಫಿ ನೀವು ಮಾಡುವಾಗ, ಈ ಸೊಪ್ಪನ್ನು ಕಾಫಿಗೆ ಒಳ್ಳೇದಾಗ್ತದೆ ಮಾಡುವಾಗ, ಈ ಸೊಪ್ಪನ್ನು ಅದಕ್ಕೆ ಹಾಕಿ ಕುದಿಸಿದ್ರೆ ಕಾಫಿ ತುಂಬಾ ಸ್ಮೆಲ್ ಬರ್ತದೆ. ಹಾಗೂ ಇದು ಇದ್ರ ಕಾಫಿ ಮಾಡಿ ಕುಡಿದ ನಂತರ ಇಲ್ಲಿ ಕಫ ಕಟ್ಟುವುದು, ಮೂಗು ಕಟ್ಟುವುದು, ತಲೆನೋವು, ಅರ್ಧ ತಲೆನೋವು ಇವು ಬರುವುದು ಇಮಿಡಿಯೇಟ್ ಆಗಿ ಕ್ಲಿಯರ್ ಆಗ್ತದೆ ಸರ್, ಅಷ್ಟು ಸ್ಮೆಲ್ ಇದೆ ಇರ್ತದೆ ನೋಡಿ. ಲೆಮನ್ ಗ್ರಾಸ್ ಅಂತ ಕರಿತೇವೆ ಇದು. ಸಸ್ಯದ ಎಲೆಯನ್ನು ಯಾವತ್ತು ಹೀಗೆ ಇಟ್ಟು ಎಳಿಬಾರ್ದು, ಇಮಿಡಿಯೇಟ್ಲಿ ನಮ್ಮ ಬೆರಳು ಕಟ್ಟಾಗ್ತದೆ, ಚರ್ಮ ಕಟ್ಟಾಗ್ತದೆ. ಹೌದು ಹೌದು, ಎಳಿಬಾರ್ದು. ಇದು ಮೆಡಿಸಿನ್ ಪ್ಲಾಂಟ್ ಇದು. ನನ್ನದು ಅದೇ, ಇನ್ನು ನನ್ನದು ಫ್ರೂಟ್ ಕಾನ್ಸೆಪ್ಟ್ ಆಯ್ತು, ಸಾಧಾರಣ ತುಂಬಾ ವೆರೈಟೀಸ್ ವೆಜಿಟೇಬಲ್ಸ್ ಆಯ್ತು. ಇನ್ನು ಮುಂದಿನದು ನಂದು ಒಂದು ಸಣ್ಣ ಆಸೆ ಏನಿದೆ, ಇವತ್ತಿನ ಜನರೇಷನ್ಗೆ ಈಗಲೇ ಹೇಳಿದಾಗೆ, ನಮ್ಮ ಮನೆ ಸುತ್ತಮುತ್ತ ಮೆಡಿಸಿನ್ ಗಿಡಗಳಿದ್ರೂ ಅದನ್ನು ಹೇಗೆ ಉಪಯೋಗಿಸಬೇಕು, ಯಾವ ಸಸ್ಯ ಎಂತ ಮೆಡಿಸಿನ್ಗೆ ಆಗ್ತದೆ ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ. ಅದನ್ನ ನೀವು ಕನ್ವೇ ಮಾಡಿ. ಹೌದು, ನಾನೀಗ ತುಂಬಾ ಕಲೆಕ್ಟ್ ಮಾಡಿದ್ದೇನೆ ಸ್ವಲ್ಪ, ಆದ್ರೂ ಇನ್ನೂ ಕಲೆಕ್ಟ್ ಮಾಡಿ ಅದರ ಒಂದು ಸಂಪೂರ್ಣ ಒಂದು ಪಾರ್ಟ್ ಮಾಡಿ ಪ್ರತಿ ಒಂದು ತಿಂಗಳಲ್ಲಿ ಒಂದು ಶಾಲಾ ಮಕ್ಕಳಿಗೆ ಫ್ರೀ ಆಗಿ ಮಾಹಿತಿ ಕೊಡುವುದು, ಇಲ್ಲಿ ಕರ್ಕೊಂಬಂದು ಲೈವ್ ಆಗಿ ಆ ಪ್ಲಾಂಟ್ ಅನ್ನು ತೋರಿಸಿ ಇಂಥ ಕಾಯಿಲೆಗಳಿಗೆ ಆಗ್ತದೆ ಅಂತ. ಇದು ಮುಂದಿನ ಜನರೇಷನ್ ಗೆ ಇದು ಉಳಿಯಲಿ ಅಂತ ಈ ತರ ಒಂದು ಮಾಡ್ತಾ ಇದ್ದೇನೆ, ಸಕ್ಸಸ್ ಆಗ್ಲಿ ಅಂತ ಮುಂದಿನ ನನ್ನ ಆಸೆ. ಹೌದು, ಹಾಗೆ ಮುಂದೆ ಬಂದ್ರೆ ಇಲ್ಲಿ ನೋಡಿ, ಪಾಟ್ ಅಲ್ಲಿ ಬೆಳೆಸುವಂತ ಅನಾನಸು, ಕನಿಷ್ಠ ಪಕ್ಷ 2 kg ವೀಟ್ ಬರ್ತದೆ. ನೆಲದಲ್ಲೂ ಬೆಳೆಸಬಹುದು, ಪಾಟ್ ಅಲ್ಲೂ ಬೆಳೆಸಬಹುದು, ಇದರ ವಿಶೇಷತೆ. ಇದು ಕೆಂಪು ಸಪೋಟ, ಕೆಂಪು ಸಪೇಟ, ಇದು ಶ್ರೀಲಂಕಾ ದೇಶದ ಚೆರಿ,
ಹಕ್ಕಿಗಳಿಗೆ ತುಂಬಾ ಇಷ್ಟವಾದ ಆಹಾರ ಇದು ಶ್ರೀಲಂಕಾ ಚೆರಿ. ಇದು ಒಂದು ಸಸ್ಯದ ಎಲೆ, ಇದು ಸಸ್ಯದ ಎಲೆ ಬಡಿಸೋಪ್ನಂತೆ ಬರ್ತದೆ ತಮಗೆ ಈ ಸಸ್ಯ ಬಡಸೋಪ್. ಹಾ, ಬಡಸೋಪ್ನಂತೆ ಬರ್ತದೆ. ಬಡಸೋಪ್ ಅಲ್ಲ, ಇದು ಥೈಲ್ಯಾಂಡ್ ದೇಶದ ಸಸ್ಯ. ಇದರ ಸೊಪ್ಪನ್ನು ಊಟ ಆದ ನಂತರ ಡೈಜೆಸ್ಟಿಂಗ್ ಸಿಸ್ಟಮ್ ನಮ್ದು ಉತ್ತಮ ಆಗ್ಲಿಕ್ಕೆ ಇದನ್ನು ತಿನ್ಬಹುದು. ಪ್ರತಿದಿನ ಒಂದು ಸೊಪ್ಪನ್ನು ತಿನ್ಬಹುದು, ಟೇಸ್ಟ್ ತಾವು ನೋಡಬಹುದು ಸರ್. ಆ ನಂತರ ಈಗಾಗಲೇ ಹೇಳಿದಂತೆ ಮಕ್ಕಳಿಗೆ, ನಮ್ಮ ಹಿರಿಯರು ಹೊಟ್ಟೆಯಲ್ಲಿ ಜಂತು ಹುಳಗಳು ಜಾಸ್ತಿ ಆಗಿ ಹೊಟ್ಟೆಯ ಸಮಸ್ಯೆ ಏನಾದರೂ ಬಂದರೆ ಇದರ ಈ ಎಲೆಗಳನ್ನು ಕಲ್ಲಿನಲ್ಲಿ ತೇಯ್ದು ಅದರ ರಸ ತೆಗೆದು ಕೊಡ್ತಿದ್ರು. ತುಳುವಿನಲ್ಲಿ ಇದಕ್ಕೆ ಒಲ್ಲೆ ಕೊಡಿ ಅಂತ ಕರೀತಾರೆ. ಒಲ್ಲೆ ಕೊಡಿ ಅಂತ ಕರೀತಾರೆ. ಕೊಂಕಣಿಯಲ್ಲಿ ಕಳೆಯಂಕ್ರಿ ಅಂತ ಕರೀತಾರೆ, ಜಡಾಂಕ್ರಿ. ಹೀಗೆ ಇದೊಂದು ಮೆಡಿಸಿನಲ್ ಸಸ್ಯ. ಹಾಗೂ ಈಗ ಎಲ್ಲ ತಂಗ್ ಕ್ಲೀನರಿಗೆ ನಾಲಗೆ ಕ್ಲೀನ್ ಮಾಡಲಿಕ್ಕೆ ವಿಶೇಷ ಕೆಲವೊಂದು ಸಾಮಗ್ರಿಗಳು ಬಂದಿವೆ. ಹಿರಿಯರು ಈ ಸಸ್ಯದ ಚಿಗುರನ್ನು ತೆಗೆದು ನಾಲಗೆ ಕ್ಲೀನ್ ಮಾಡಲು ಜಗೀತಿದ್ರು. ಇದೊಂದು ಉತ್ತಮ ಮೆಡಿಸಿನಲ್ ಸಸ್ಯ. ಮುಂಚೆ ಎಲ್ಲ ಹಳ್ಳಿಯಲ್ಲಿ ಕರಂಡೆಕಾಯಿ ಉಪಯೋಗಿಸುವಂತ ಸಸ್ಯ. ಉಪ್ಪಿನಕಾಯಿ ಹಾಕಲು ಇದನ್ನು ಉಪಯೋಗಿಸ್ತಾರೆ. ಇದು ಮಿರಾಕಲ್ ಫ್ರೂಟ್, ಜಾರ್ದು ಮಾಡುವಂತ ಸಸ್ಯ. ಇದರಿಂದ ಒಂದು ಹಣ್ಣನ್ನು ತಿಂದು 2 ನಿಮಿಷ ಬಿಟ್ಟು ಯಾವುದೇ ರೀತಿಯ ಹುಳಿ ವಸ್ತು, ಲಿಂಬೆ, ಹುಣಸೆ ಹುಳಿ ಯಾವುದು ತಿಂದರೂ ಸಿಹಿಯಾಗಿ ಮಾರ್ಪಾಡಾಗ್ತದೆ. ಹೌದು, ಜಾದು ಮಾಡುವಂತ ಗಿಡ ಇದು ಮಿರಾಕಲ್ ಫ್ರೂಟ್. ಆನಂತರ ಇಲ್ಲೊಂದು ಸಸ್ಯ ಇದೆ. ನಾವು ಇದಕ್ಕೆ ಮೆಡಿಸಿನಲ್ ಅಥವಾ ಸೈಂಟಿಫಿಕಲ್ ನೇಮ್ ಬೇರೆ ಇದೆ ಇದಕ್ಕೆ. ನಾವು ಇದಕ್ಕೆ ಸೈನಸ್ ಗಿಡ ಅಂತ ಕರಿತೇವೆ. ಈ ಗಿಡದ ಸೊಪ್ಪನ್ನು ಇಲ್ಲಿ ತಿಕ್ಕಿ ಇದರಿಂದ ಸ್ಲೋ ಆಗಿ ತಾವು ಸ್ಮೆಲ್ ಎಳೆದ್ರೆ ಮೂಕು ಕಟ್ಟುವುದು ಅಥವಾ ಸೈಡ್ ತಲೆನೋವು ಬರುವುದು ಇಮಿಡಿಯೇಟ್ ಆಗಿ ಒಂದು ವಾಸಿಯಾದಾಗೆ, ಅಂದರೆ ಒಂದು ಮನಸ್ಸಿಗೆ ರಿಲ್ಯಾಕ್ಸ್ ಆಗ್ತದೆ. ಇದರಿಂದ ಮದ್ದು ರೆಡಿ ಆಗುವುದಿಲ್ಲ, ನೆನಪಿರಲಿ. ತುಂಬ ಜನ ಮದ್ದು ಕೇಳ್ತಾರೆ, ಮದ್ದಲ್ಲ, ಇದೊಂದು ಸೈನಸ್ಸಿಗೆ ಉಪಯೋಗ ಸಸ್ಯ. ಹೌದು, ತಾವು ಉಪಯೋಗ ಮಾಡಿ ನೋಡಿ ಸರ್. ಹೀಗೆ ತಿಕ್ಕಿ ಇದರ ಸ್ಮೆಲ್ಲನ್ನು ಲೈಟಾಗಿ ಎಳಿಕ್ಕಿ, ತುಂಬ ರಿಲ್ಯಾಕ್ಸ್ ಆಗ್ತದೆ. ಹಾಗೆ ಮುಂದೆ ಬರುವಾಗ ಇದು ರುಮ್ಡೋಲ್ ಅಂತ, ಇದು ಗಲ್ಫ್ ದೇಶದ ಸಸ್ಯ. ಆರೆಂಜ್, ಲಿಲ್ಲಿ ಪಿಲ್ಲಿ ಅಂತ ಒಂದು ಚಿರಿ, ರಂಬುಟಾನ್, ಬೇರೆಪ್ಪಲ್, ಫಾರೆಸ್ಟ್ ಪ್ಲಮ್, ರೂಬಿ ಲಾಂಗನ್, ಅಲ್ಲಿ ಸಣ್ಣ ಸಣ್ಣ ಚೆರಿ ಕಾಣುವಂಥದ್ದು ಫಲ್ಸ್, ಅಫ್ರಿಕೋಟ್ ಅಂತ ಡ್ರೈ ಫ್ರೂಟ್ಸ್ ಗಿಡ, ಅಫ್ರಿಕೋಟ್. ಇದು ವೈಟ್ ಜಾವಾ ಪ್ಲಮ್ ಅಂತಾರೆ, ಬಿಳಿ ನೇರಳೆ ಅಂತ ಕರಿತೇವೆ. ಇದಕ್ಕೆ ಸುರೇನಿಯಂ ಚೆರಿ ಅಂತ ಹೇಳ್ತೇವೆ. ಆನ್ಲೈನ್ನಲ್ಲಿ ತಾವು ನೋಡ್ಬೋದು, ಅತಿ ಸುಂದರವಾದಂಥ ಒಂದು ಚೆರಿ, ತುಂಬ ರಾಶಿ ರಾಶಿ ಆಗ್ತದೆ ಅದರಲ್ಲಿ. ಇಲ್ಲೊಂದು ವಿಶೇಷ, ಇನ್ನೊಂದು ನಾನು ಇಮಿಡಿಯೇಟಾಗಿ ಹೇಳಿಬಿಡ್ತೇನೆ. ತುಂಬ ಜನರಿಗೆ, ಸಿಟಿಯಲ್ಲಿರುವವರಿಗೆ, ನೀವೆಲ್ಲ ತಾರಸಿಯಲ್ಲಿ ಬೆಳೆಸಿದರೆ ಅದು ನಮ್ಮಂಥವರಿಗೆ ಅಲ್ಲ, ನಮಗೆ ಜಾಗ ಇಲ್ಲ, ಅಥವಾ ನಮ್ಮ ತಾರಸಿ ಲೀಕೇಜ್ ಇದೆ, ನಮಗೆ ಆಗೋದಿಲ್ಲ ಅಂತ ಹೇಳುವವರಿಗೆ ನಾನೇ ಒಂದು ರಿಸರ್ಚ್ ಮಾಡಿ ಬಡವರ ಹೈಡ್ರೋಪೋನಿಕ್ ಸಿಸ್ಟಮ್ ಅನ್ನು ರೆಡಿ ಮಾಡಿದ್ದೇನೆ. ಹೈಡ್ರೋಪೋನಿಕ್ ಅಂದ ತಕ್ಷಣ ಹೈಡ್ರೋಪೋನಿಕ್ ಅಂದ್ರೆ ನೀರಿನಲ್ಲೇ, ಯಾವುದೇ ಮಣ್ಣು ಇಲ್ಲದೆ ನೀರಿನಲ್ಲೇ ಬೆಳೆಸುವುದು ಅಂತ ಅರ್ಥ. ಹೈಡ್ರೋಪೋನಿಕ್ ಈ ಕಿಟ್ ಏನಿದೆ ಅದನ್ನು ನಾವು ಮಾರ್ಕೆಟ್ ಅಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ 20,000-25,000 ಮಿನಿಮಮ್ ಇದೆ. ಆನಂತರ ದೊಡ್ಡ ಪ್ರಾಜೆಕ್ಟ್ ಗಳಿವೆ. ನಮ್ಮದು ಕೇವಲ ಒಂದು 250 ರೂಪಾಯಿ ರೆಡಿ ಆಗುವಂತ ಪ್ರಾಜೆಕ್ಟ್ ನೋಡಿ. ಹೌದು, ಇದು ಬಡವರ ಹೈಡ್ರೋಪೋನಿಕ್ ಅಂತ ಹೆಸರಿಟ್ಟಿದ್ದೇನೆ. ಇದರಲ್ಲಿ ಮಲ್ಲಿಗೆ ಗಿಡ, ಹಣ್ಣಿನ ಗಿಡ, ವೆಜಿಟೇಬಲ್ಸ್ ಎಲ್ಲವನ್ನು ನಾನು ರೆಡಿ ಮಾಡಿ ಸಕ್ಸಸ್ ಆಗಿದ್ದೇನೆ. ನೋಡಿ, ಇದು ನೋಡುವಾಗ ನಿಮ್ಗೆ ನಾನು ಮಣ್ಣಿ ಇಡೀ ಬಕೆಟ್ ಅಲ್ಲಿ ಮಣ್ಣು ತುಂಬಿ ಹಾಕಿದ್ದೇನೆ ಅಂತ ಅನಿಸ್ತದೆ. ಏನಿಲ್ಲ, ಕೊಕ್ಕೋ ಪೀಟ್ ಮತ್ತೆ ಸ್ವಲ್ಪ ಅಲ್ಪ ಪ್ರಮಾಣದ ಮಣ್ಣು ಹಾಕಬೇಕಂತ ಇಲ್ಲ. ನೋಡಿ, ನೀರಿನಲ್ಲೇ ಬೆಳೆಸಿದ್ದೇನೆ. ಹೀಗೆ ಸಣ್ಣ ಬಕೆಟ್ ನಿಮ್ಗೆ ಗುಜರಿಯಲ್ಲಿ ಅಥವಾ ಹೊಸದು ಬಕೆಟ್ ತಗೊಂಡ್ರೆ 100 ರೂಪಾಯಿಗೆ ಸಿಗ್ತದೆ. ಆನಂತರ ಈ ಬುಟ್ಟಿ 180 ರೂಪಾಯಿಗೆ ಸಿಗ್ತದೆ. ಒಂದು 200-250 ರೂಪಾಯಿ ಯಾವ ಇದು ವೆಜಿಟೇಬಲ್ಸ್. ನೋಡಿ, ಈ ರೀತಿ ಈಸಿಯಾಗಿ ಮಾಡ್ಬೋದು. ಇದು ಫ್ಲಾಟ್ ಸಿಟಿಯಲ್ಲಿ ಇದ್ದ ಗೃಹಿಣಿಯರಿಗೆ ಉತ್ತಮ ಒಂದು ಅವಕಾಶ ಮಾಡುವಂತ. ಇದೇನ್ ಗಿಡ ಸರ್ ಇದು? ಇದು ಮಲ್ಲಿಗೆ, ಶಂಕರ್ಪುರ ಮಲ್ಲಿಗೆ. ಏನಾಗ್ಬೇಕು? ಹೌದು, ಅದನ್ನ ಎಷ್ಟು ಟೈಮ್ ಹಿಡಿಯುತ್ತೆ? ಇದು ಆಗ್ತದೆ ಸರ್, ಇಲ್ಲಿ ಹೂ ಆಗ್ತಾ ಇದೆ ನೋಡಿ, ಹೂ ಆಗ್ತಾ ಇದೆ. ಹೌದು, ಇದು ಮಲ್ಬೆರಿ ಅಂತ ಹಣ್ಣಿನ ಗಿಡವನ್ನು ಬೆಳೆದಿದೆ. ಇದು ಸಪೋಟ ಹಣ್ಣು ಇದರಲ್ಲಿ ಬಂದಿದೆ, ಆಲ್ರೆಡಿ ಕೊಯ್ಲು ಆಗಿದೆ ನಮ್ದು. ಆನಂತರ ಪುದೀನ, ಮನೆ ಬಳಕೆಗೆ ಬೇಕಾಗುವಂತ ಪುದೀನ, ಇದು ಹೈಡ್ರೋಪೋನಿಕ್ ಅಲ್ಲೇ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ. ಹೀಗೆ ಯಾರಿಗೆ ಸಾಧ್ಯ ಇಲ್ಲ ಇಂಥ ಗಿಡಗಳನ್ನು ಬೆಳೆಸಬೇಕು, ತುಂಬಾ ಆಸೆ ಇದೆ ಅಂತವ್ರು ಇಂಥ ಹೈಡ್ರೋಪೋನಿಕ್ ಸಿಸ್ಟಮ್ ಅನ್ನು ಮನೆಯಲ್ಲಿ ಈಸಿಯಾಗಿ ಮಾಡಬಹುದು. ಮುಂದೆ ಬಂದ್ರೆ ಇದು ರೆಡ್ ಮ್ಯಾಂಗೋ ಅಂತ, ಕೆಂಪು ಮಾವಿನ ಹಣ್ಣು, ರೆಡ್ ಮ್ಯಾಂಗೋ. ಹೀಗೆ ಆಲ್ ಸೀಸನ್ ಮ್ಯಾಂಗೋ, ವೆರಿಗೇಟೆಡ್ ಸಪೋಟ, ಇದು ಪ್ಲಮ್ ಗಿಡ, ಇದು ಪಿಸ್ತಾ. ಆದರೆ ಪಿಸ್ತಾ ಇಲ್ಲಿ ಹೂ ಬರ್ತದೆ ನೋಡಿ, ಈ ತರ ಹೂ ಬರ್ತದೆ. ಹೂ ಬಂದರೂ ನಮಗೆ ಇಲ್ಲಿ ಪಿಸ್ತಾ ಆಗೋದಿಲ್ಲ ಸರ್. ಪಿಸ್ತಾ, ಪ್ಲಮ್ಮು, ಕಿವಿ ಫ್ರೂಟು ಇವು ಇಲ್ಲಿ ನನಗೆ ಇಷ್ಟವರೆಗೆ ಆಗಿಲ್ಲ. ಅದಕ್ಕೋಸ್ಕರ ಯಾರಾದರೂ ಗಿಡಗಳನ್ನು ಪರ್ಚೇಸ್ ಮಾಡುವಾಗ
ತಿಳಿದುಕೊಂಡು ಪರ್ಚೇಸ್ ಮಾಡೋದು ಉತ್ತಮ. ಹೀಗೆ ಇನ್ನೂ ಹೇಳಿ ಕೇಳಿದ್ರೆ ಇಲ್ಲಿ ಒಂದು ಬಳ್ಳಿ ಕಾಣ್ತಾ ಇದೆ, ಇದು ಏರ್ ಪೊಟೇಟೋ ಅಂತ. ಭಾರತ ದೇಶ ಅಥವಾ ಕೆಲವೊಂದು ದೇಶಗಳಲ್ಲಿ ಮಣ್ಣಿನ ಅಡಿಯಲ್ಲಿ ಬಟಾಟೆ ರೆಡಿ ಆಗ್ತದೆ, ಅದೇ ಈ ಬಳ್ಳಿಯಲ್ಲಿ ಬಟಾಟೆ. ಯೂಟ್ಯೂಬ್ ಅಲ್ಲಿ ನೀವು ನೋಡಿದ್ರೆ ಚಿಕ್ಕಬಳ್ಳಾಪುರದ ಒಬ್ಬರು ರೈತರು ಇದನ್ನು ಬೆಳೆಸಿದ್ದಾರೆ, ಏರ್ ಪೊಟೇಟೋ ಅಂತ. ನಮಗೂ ಆಗಿದೆ, ಈ ಸರ್ತಿ ಪುನಃ ಈ ಕೃಷಿಯನ್ನು ಮಾಡ್ತಾ ಇದ್ದೇನೆ. ಏನಿಲ್ಲ ಸರ್, ಅದಕ್ಕಿಂತ ಉತ್ತಮ ಟೇಸ್ಟ್ ಇದೆ. ಅದರಷ್ಟೇ, ಒಂದು ಬಳ್ಳಿಯಲ್ಲಿ ಕನಿಷ್ಠ ಪಕ್ಷ ವರ್ಷಕ್ಕೆ ಒಂದು 500 ಬಟಾಟೆ ತಾವು ತೆಗಿಬಹುದು. ಅಷ್ಟು ಈಡಿಯಾಗಿ ತೆಗೆಯುವಂತ ಒಂದು ವೆಜಿಟೇಬಲ್ ಅದು. ಹೌದು, ಹೀಗೆ ಹೇಳಿಕ್ಕೆ ಹೋದ್ರೆ ನನ್ನ ತರಸಲ್ಲಿ ಇನ್ನೂ ಕೂಡ ಬೆಳಿಬಹುದು. ಖಂಡಿತ, ಯಾರು ಬೇಕಾದ್ರೂ ಬೆಳೆಯಬಹುದು. ಅಲ್ಪ ಬಿಸಿಲು ಬೇಕು ಮಾತ್ರ, ಬಳ್ಳಿ ನೆರಳಲ್ಲಿ ಬರುವುದಿಲ್ಲ, ಬಳ್ಳಿ ಬಂದ್ರೂ ಅದರಲ್ಲಿ ಕಾಯಿ ಆಗುದಿಲ್ಲ. ಹೀಗೆ ಹೇಳಿಕ್ಕೆ ಹೋದ್ರೆ ಇನ್ನೂ ತುಂಬಾ ಪ್ರಮಾಣದ ಹಣ್ಣುಗಳು ಗಿಡಗಳು ಇಲ್ಲಿ ಇವೆ. ಇಷ್ಟನ್ನು ತಮಗೆ ಉದಾಹರಣೆ ಕೊಡ್ತಾ ಇದ್ದೇನೆ. ಬನ್ನಿ, ಆಲ್ರೆಡಿನೇ 200 ಕ್ಕಿಂತ ಜಾಸ್ತಿ ಹೇಳಿದ್ರ ಅಂತ. ಹೌದು, ಇನ್ನು ಇದರಲ್ಲಿ ಯಾವಾಗ್ಲೂ ಈ ತರದ ಹಕ್ಕಿಗಳನ್ನೆಲ್ಲ ಧ್ವನಿಗಳನ್ನೆಲ್ಲ ಕೇಳ್ತಾ ಇದ್ದೀವಿ. ಖಂಡಿತ, ಬೆಳಿಗ್ಗೆಯಿಂದ ನೈಟ್ ದಿನ ಮುಚ್ಚುವವರೆಗೂ ಕಂಪ್ಲೀಟ್ ಆಗಿ ಇದೇ ಶಬ್ದ ನಮ್ಮ ಮನೆ ಆಸ್ಪಾಸ್ ಇರ್ತದೆ ಸರ್. ಏನ್ ಹಕ್ಕಿ ಸರ್ ಅದು? ಇದು ಕಾಡು ಕೋಳಿ ಅಂತ ಕರಿತೇವೆ, ಕಾಡು ಕೋಳಿ. ಸೊ ಇದೆಲ್ಲ ಸರ್ ಬಾಟಲ್ ಅಲ್ಲಿ ತುಂಬಾ ಜನ ಮನೆಗೆ ಏನೋ ಸ್ವಲ್ಪ ಕೋಲ್ಡ್ ಡ್ರಿಂಕ್ಸ್ ಇನ್ನೇನು ತರ್ತಾರೆ, ಪ್ಲಾಸ್ಟಿಕ್ ಅನ್ನು ಎಸೆದು ಬಿಡ್ತಾರೆ. ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಹಾಗೂ ಭಾರತದಲ್ಲಿ ಸ್ವಚ್ಛ ಭಾರತ್ ಅಂತ ಒಂದು ಮಿಷನ್ ಏನು ತೆಗೆದಿದ್ದಾರೆ, ಅದನ್ನು ನಾವು ಪ್ರತಿಯೊಬ್ಬರು ಅನುಸರಿಸಿದ್ರೆ ನಮ್ಮ ಭಾರತ ಅಮೆರಿಕಕ್ಕಿಂತ ದೊಡ್ಡ ದೇಶವಾಗಿದ್ದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕೆಂದ್ರೆ ಕಸ ಎಲ್ಲ ಕಡೆ ಬಿಸಾಡುವುದಕ್ಕಿಂತ ಈ ಕಡೆ ಈ ತರ ಬಿಸಾಡಿದಂತ ಬಾಟಲ್ಗಳನ್ನು ಕಟ್ ಮಾಡಿ ಅದರಲ್ಲಿ ಹೂವಿನ ಸಸ್ಯಗಳನ್ನು ನೆಟ್ಟರೆ ನೋಡ್ಲಿಕ್ಕೂ ತುಂಬ ಚಂದ. ಹಗಲಿನ ಸಮಯದಲ್ಲಿ ಅದರಲ್ಲಿ ಹೂ ಆಗ್ತದೆ, ಈಗ ಸಾಯಂಕಾಲ ಟೈಮಲ್ಲಿ ಬಾಡಿ ಹೋಗ್ತದೆ ಹಾಗೆ. ಹೌದು, ಗುಲಾಬಿ ಸೆಂಟೆಡ್ ರೋಸ್ ಅಂತ ಪರಿಮಳ. ಹೌದು, ಪರಿಮಳ ನೋಡಿ, ಅದರದ್ದು ಸೆಂಟೆಡ್ ರೋಸ್ ಅಂತಾನೆ ಹೆಸರು. ಅದಕ್ಕೆ ಪರ್ಫ್ಯೂಮ್ ರೋಸ್ ಅಂತಾನು ಕರೀತಾರೆ. ಅದಕ್ಕೆ ಸ್ಟೀವಿಯಾ ಎಂಬುದು ಇಲ್ಲಿ ಇಲ್ಲ, ಯಾರು ಇಷ್ಟೋರಿಗೆ ಮಾಡಿಲ್ಲ, ಯಾರು ಮಾಡಿಲ್ಲ. ನಿಮ್ಗೆ ಏನು ಸರ್ ಇದು ಇನ್ಸ್ಪಿರೇಷನ್? ನನಗೆ ನಿಜವಾಗಿ ಈ ತಾರಸಿ ಕೃಷಿ ಎಂಬುದು ಎಲ್ಲಿಂದ ಬಂತಂದ್ರೆ, ನಾನು ಮಲ್ಲಿಗೆ ಎಂಬುದು ನಮ್ಮ ಮೂಲ ಆಧಾರ, ಅದಕ್ಕೋಸ್ಕರ ನಾನು ನೆಲದಲ್ಲಿ ಒಂದು ಸ್ವಲ್ಪ ಮಲ್ಲಿಗೆ ಗಿಡ ಹಾಕಿದ್ದೆ. ನಾನು ಇಲ್ಲಿ ಮಾಡಿದ ಕೃಷಿಯೇ ಜಾಸ್ತಿ ಆಗಿದೆ ನೆಲದಲ್ಲಿ. ಮಲ್ಲಿಗೆಗೆ ಅತಿ ಬಿಸಿಲು ಮತ್ತು ಯಾವುದೇ ಬೇರಿನ ಪ್ರಾಬ್ಲಮ್ ಬರಬಾರ್ದು. ಅಲ್ಲಿ ಹಾಕಿದ ಗಿಡ ಸಂಪೂರ್ಣ ಫೈಲ್ ಆಯಿತು. ಆನಂತರ ಏನು ಮಾಡೋದು, ಹಾಗೆ ಇತ್ತು ಸ್ವಲ್ಪ ಸಮಯ. ಹೀಗೆ ಎಲ್ಲಿ ಹೋದವ ಒಂದು 2-3 ಕ್ಯಾನ್ ಕಂಡೆ, ಯಾರು ಬಿಸಾಡಿದ್ರು ರೋಡ್ ಸೈಡಲ್ಲಿ. ಆ ಕ್ಯಾನನ್ನು ಹೆಕ್ಕಿಕೊಂಡು ಬಂದು ಅದರ ತಲೆ ಕಟ್ ಮಾಡಿ ಆ 3 ಗಿಡ ತೆಗೆದು ಸ್ಲ್ಯಾಬ್ ಮೇಲೆ ಹಾಕಿದೆ. ಸ್ಲ್ಯಾಬ್ ಮೇಲೆ ಹಾಕಿದ ತಕ್ಷಣ ಈ 3 ಗಿಡ ಅಲ್ಲಿ ಆಗದ ಸಾಯುವ ಹಂತಕ್ಕೆ ಇದ್ದ ಗಿಡ ತುಂಬಾ ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅದರಿಂದ ಸ್ವಲ್ಪ ಜಾಸ್ತಿ ಹೂ ಮಾಡಿ ಮಾರ್ಕೆಟಿಗೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ಕಮ್ ಸ್ಟಾರ್ಟ್ ಆಯ್ತು. ಆ 3 ಗಿಡದಿಂದ 36 ಗಿಡಕ್ಕೆ ಕನ್ವರ್ಟ್ ಮಾಡಿದೆ. ಗಿಡ ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಗಿಡ ಮಾರುವುದರಿಂದ ಹೂ ಮಾಡಿ ತುಂಬಾ ಇನ್ಕಮ್ ಬಂತು. ಆನಂತರ ಹೀಗೆ ಎಣಿಸಿದ್ರೆ ನಾವು ಸ್ವಲ್ಪ ವೆಜಿಟೇಬಲ್ಸ್ ಯಾಕೆ ಮಾಡ್ಬೋದು, ಯಾವಾಗಲೂ ಮಾರ್ಕೆಟ್ ಇಂದ ತರುವುದು ಆ ವಿಷ ಪದಾರ್ಥದ ವೆಜಿಟೇಬಲ್ಸ್ ಅಂತ. ಇಲ್ಲಿ ವೆಜಿಟೇಬಲ್ಸ್ ಮಾಡಿದೆ, ಅದು ಸಕ್ಸಸ್ ಆಯಿತು. ಆನಂತರ ಕಾಲಕ್ರಮೇಣ ಸ್ವಲ್ಪ ಹಣ್ಣಿನ ಗಿಡ ಎಲ್ಲ ಎಕ್ಸ್ಟೆನ್ಷನ್ ಮಾಡುವಾಗ ತುಂಬ ಆಯಿತು. ಹೀಗೆ ಇವತ್ತು 3 ಗಿಡದಿಂದ ಸ್ಟಾರ್ಟ್ ಮಾಡಿದ್ದು ಈ ಹಂತಕ್ಕೆ ಬೆಳೆದಿದೆ ಸರ್. ಅದು ನಿಮ್ಮ ಜೀವನದ ಹೊಸ ಅರಳು. ಖಂಡಿತ ಖಂಡಿತ, ಯಾವತ್ತು ಅದೇ ನಾವು ಲೈಫಲ್ಲಿ ಸೋಲು ಅಂತ ಯಾವತ್ತು ಸೋಲನ್ನು ಒಪ್ಕೊಳ್ಬಾರ್ದು. ಸೋತರೆ ಮಾತ್ರ ನಾವು ಗೆಲುವಿಗೆ ಸಾಧ್ಯ. ನಾವು ಸೋತಿದ್ದೇವೆ ಅಂತ ಅದನ್ನು ಅಲ್ಲೇ ನಾನು ಬಿಟ್ಟು ಬಿಟ್ಟಿದ್ರೆ ಅದು ಅಲ್ಲೇ ಉಳಿತಿತ್ತು, ನನ್ನದು ಏನು ಸಕ್ಸಸ್ ಆಗ್ತಿರ್ಲಿಲ್ಲ. ಅದರಿಂದ ಅದೇ 3 ಗಿಡ ತಂದು ಇಲ್ಲಿ ಏನೋ ಮಾಡುವಂತ ಮಾಡಿದೆ, ಅದೇ ಇವತ್ತು ಹೆಮ್ಮರವಾಗಿ ಬೆಳೀತಿದೆ. ಒಂದು ಟರ್ನಿಂಗ್ ಪಾಯಿಂಟ್ ನಮ್ಮನ್ನ ಅಪ್ಲಿಫ್ಟ್ ಮಾಡುತ್ತೆ. ಖಂಡಿತ ಖಂಡಿತ, ಜೀವನದಲ್ಲಿ ನಾವು ಸೋತ್ರೆ ಮಾತ್ರ ಮೇಲೆ ಬರುವುದು. ಎರಡನೇದು, ನಮ್ಗೆ ಹೀಯಾಳಿಸುವವರು ಜಾಸ್ತಿ ಇರಬೇಕು ಈ ಸಮಾಜದಲ್ಲಿ. ನಾವು ಏನು ಮಾಡ್ತೇವೋ, ಅಯ್ಯೋ ಅವನೊಂದು ಇದು ಮಾಡ್ತಾನೆ, ಎಲ್ಲ ಆಯ್ತಾ ಅವನದ್ದು, ಇದೊಂದು ಬಾಕಿ ಇದೆ ಅಂತ ಯಾರು ಹೀಯಾಳಿಸ್ತಾರೋ ಅಂತವ್ರು ಇದ್ರೆ ಮಾತ್ರ ನಾವು ಮೇಲೆ ಬರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಹೀಯಾಳಿಸು ಇರುವಾಗ ನಮ್ಗೆ ಚಾಲೆಂಜ್ ಬರ್ತದೆ, ನಾನು ಏನಾದ್ರೂ ಮಾಡಿ ತೋರಿಸ್ಲೇಬೇಕಂತ. ಆವಾಗ ಮಾತ್ರ ನಾವು ಲೈಫ್ ಅಲ್ಲಿ ಮೇಲೆ ಬರ್ತೇವೆ. ಗೆಲ್ಲಬೇಕಂದ್ರೆ ಮತ್ತೆ ಮತ್ತೆ ಸೋಲ್ಬೇಕು. ಖಂಡಿತ ಸರ್, ಬನ್ನಿ ಸರ್. ಸರಿ, ಇದೆಲ್ಲ ಸೇಮ್ ಅಲ್ಲ ಸರ್? ಸೇಮ್ ಜಲಸಸ್ಯಗಳು. ಇದು ಮಾತ್ರ ಹೂ ನಿಮ್ಗೆ ಬೆಳಿಗ್ಗೆ 9-4 ಗಂಟೆಯವರೆಗೆ ಮಾತ್ರ ಅರಳುವುದು. ಆ ಮುಖ್ಯ ಎಲ್ಲ ಪ್ರತಿದಿನ 4 ಗಂಟೆ ಆದ ತಕ್ಷಣ ಅದೇ ರೀತಿ ಆಗ್ತದೆ. ತಾವರೆ ಮತ್ತೆ ನೈದಿಲೆ, ಎರಡು ಹೆಸರು ಇದೆ ಇದಕ್ಕೆ. ಮತ್ತೆ ಅದು ವಾಟರ್ ರೋಸ್ ಅಂತ ಕರಿತೇವೆ. ವಾಟರ್ ರೋಸ್ ಜಪಾನ್ ದೇಶದ ರಾಷ್ಟ್ರೀಯ ಹಣ್ಣು. ಪಾರ್ಸಿಮೋನ್, ಈ ಮಿಯಾಜಾಕಿ ಏನಿದೆ ಅದೇ ರೀತಿ ಮಾವು ನಮ್ಮ ರಾಷ್ಟ್ರೀಯ ಹಣ್ಣು ಅಂತ ನಾವು ಒಪ್ಕೊಳ್ತೇವೆ ಭಾರತ ದೇಶದ್ದು. ಅದೇ ರೀತಿ ಜಪಾನ್ ಅವರು ಆ ಪಾರ್ಸಿಮೋನ್ ಹಣ್ಣನ್ನು ಅವರ ರಾಷ್ಟ್ರೀಯ ಹಣ್ಣು ಅಂತ ಒಪ್ಕೊಳ್ತಾರೆ. ನಾವು ಹಣ್ಣನ್ನು ತಿಂದಿದ್ದೇವೆ, ಈಗ ನನ್ನ ಮನೆಯಲ್ಲೇ ಅದನ್ನು ಗ್ರೋ ಮಾಡಿ ಜಪಾನ್ ಪ್ರಧಾನಿಗೆ ಅದರ ಫೋಟೋ ತೆಗೆದು ಕಳಿಸಬೇಕಂತ ನಾನು ಇದ್ದೇನೆ. ಟ್ವೀಟ್ ಮಾಡ್ಬೇಕಂತ ಇದ್ದೇನೆ. ಸೂಪರ್. ಸರ್, ಈಗ ಕೆಳಗಡೆ ಏನೆಲ್ಲ ಬೆಳೆಸಿದಿರಿ ಸರ್ ನೀವು? ಕೆಳಗಡೆ ತುಂಬಾ ವೆರೈಟೀಸ್ ಇದೆ ಹೇಳಲಿಕ್ಕೆ ಹೋದ್ರೆ. ಅದರಲ್ಲೂ ಮುಖ್ಯವಾಗಿ
ಕುಕ್ಕಂ ಈಗ ಫಸಲು ಬಂದಿದೆ, ನಿಮ್ಗೆ ತೋರಿಸಬಹುದು. ಜಾರಿಗೆ ಹಣ್ಣು ಮತ್ತೆ ನೋಡಿ, ಇದೊಂದು ಸಣ್ಣ ಸಸ್ಯ, ಇದರಲ್ಲಿ ದ್ರಾಕ್ಷಿ ಬೆಳೆದಿದೆ ನೋಡಿ. ಸಣ್ಣ ಸಸ್ಯದಲ್ಲಿ ದ್ರಾಕ್ಷಿ ಹಣ್ಣು ಇದು. ಇದು ಪಾಟ್ ಪೆಪ್ಪರ್ ಅಂತ ಕರಿತೇವೆ, ಬಳ್ಳಿ ಆಗುದಿಲ್ಲ, ಸಸ್ಯದಲ್ಲೇ ಪೆಪ್ಪರ್ ಬರುವಂತದ್ದು. ಹೌದು, ಇದೊಂದು ವಿಶೇಷ ತೊಂಡೆಕಾಯಿ. ಯಾವುದೇ ಪೋಷಣೆ ಇಲ್ಲದೆ ಒಂದು ಮರಕ್ಕೆ ಬಳ್ಳಿ ಬಿಟ್ಟರೆ ಕನಿಷ್ಠ ಒಂದು 50-100 ವರ್ಷ ಫಸಲು ಕೊಡ್ತದೆ ಇದು. ನಾವು ಇದನ್ನು ಬೆಳೆಸುವ ಉದ್ದೇಶ ಏನಂದ್ರೆ, ಮೇಲ್ಗಡೆ ಮಾಡುವಂತಹ ಯಾವುದೇ ಹಣ್ಣು ಪಕ್ಷಿಗಳ ದಾಳಿಗೆ ಗುರಿಯಾಗದಿರಲಿ ಅಂತ ಇದು ಮಾಡ್ತೇವೆ. ಇದರ ಕೊಯ್ಲನ್ನು ನಾವು ಮಾಡುವುದಿಲ್ಲ. ಈ ಎಲ್ಲ ಹಕ್ಕಿಗಳು ತಿನ್ಕೊಂಡು, ಇದು ಕೆಂಪಾದ ತಕ್ಷಣ ಹಕ್ಕಿಗಳಿಗೆ ಅಟ್ರಾಕ್ಷನ್, ಅವಾಗ ಅವುಗಳು ಇದನ್ನೇ ತಿಂದು ದೂರ ಹೋಗ್ತವೆ. ನಮ್ಮ ಹಣ್ಣಿಗಳಿಗೆ ಹಣ್ಣಿಗೆ ಏನು ಪ್ರಾಬ್ಲಮ್ ಮಾಡುವುದಿಲ್ಲ, ಯಾಕಂದ್ರೆ ಇದರಲ್ಲಿ ಹೊಟ್ಟೆ ತುಂಬುತ್ತದೆ ಅದು. ವಿಶೇಷ ಒಂದು ವರ್ಷದ ಮುಂಚೆ ತಾವು ಎಲ್ಲ ಮೀಡಿಯಾಗಳಲ್ಲಿ ಕೇಳಿರ್ಲಿಕ್ಕೆ ಸಾಕು. ಫಸ್ಟ್ ಉಡುಪಿ ಜಿಲ್ಲೆ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಂಕರ್ಪುರದಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ ಬ್ಲಾಸ್ಟ್ ಆದದ್ದು. ನಮ್ಮ ಮನೆಯಲ್ಲಿ 200,000 ರೂಪಾಯಿ ನಷ್ಟ ಉಂಟಾಗಿತ್ತು. ಈ ನರ್ಸರಿ ವಸ್ತುಗಳು ಹಾಗೂ ಪ್ರಾಣಿ ಪಕ್ಷಿಗಳು ಇದರಿಂದ ಬರ್ನ್ ಆಗಿದ್ವು. ಇದೊಂದು ವಿಶೇಷ ನಮ್ಮ ಮನೆಯಲ್ಲಿ ಒಂದು ಆದಂತ ಘಟನೆ ಇದು. ಹೌದು, ಎಲ್ಲರೂ ಯಾರಾದರೂ ಎಲೆಕ್ಟ್ರಿಕ್ ವಾಹನ ತೆಗೆದುಕೊಳ್ಳುವುದಾದ್ರೆ ಯಾವತ್ತು ಮುಂಜಾಗ್ರತೆ ತಗೊಂಡೇ ತಗೊಳ್ಬೇಕು. ಇದರಿಂದ ತುಂಬಾ ನಾವು ಕಷ್ಟಪಟ್ಟಿದ್ದೇವೆ ಈ ವಾಹನ. ಹೌದು, ಕಂಪ್ಲೀಟ್ ಬರ್ನ್ ಆಗಿ. ಇದರಿಂದ ನಮ್ಮ 1,000 ರೂಪಾಯಿ ಮೌಲ್ಯದ ಹಕ್ಕಿ ಹಾಗೂ ಮೆಷಿನರಿ, ಅದರಲ್ಲಿ ಮೆಕಾವ್ ಅಂತ ಒಂದಿತ್ತು, ಅಂದ್ರೆ ಅದು ಮಾತಾಡುವಂತ ಹಕ್ಕಿ, ನನ್ನೊಟ್ಟಿಗೆ ಬೆರೆತು ನನ್ನೊಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂತ ಹಕ್ಕಿ, ಅದರ ಬಗ್ಗೆ ವಿವರಣೆ ನೀಡಿದ್ದೆ. ಹೌದು ಹೌದು. ಎರಡನೇದು ಲವ್ ಬರ್ಡ್ಸ್ ಪಿಂಚರ್ಸ್ ಗೆ ತುಂಬಾ, ಅಂದ್ರೆ ಈಗ ನಾನು ಆಚೆ ಮಾಡಿದ್ದೇನೆ ಗೂಡು, ಅದರಲ್ಲಿದ್ವಿ ಎಲ್ಲ. ಆದ್ರೂ ಮಾತಾಡುವಂತ ಹಕ್ಕಿ ಎಲ್ಲ ಇಲ್ಲ, ಆ ನಂತರ ಬೇಸರದಲ್ಲಿ ನಾನು ತಂದಿಲ್ಲ, ಯಾಕೆಂದ್ರೆ ತುಂಬಾ ಕ್ಲೋಸ್ ಇತ್ತು ಅದನ್ನು. ಹೌದು ಹೌದು ಹೌದು, ಮನುಷ್ಯನಿಗಿಂತ ಅಷ್ಟು, ಯಾಕೆಂದ್ರೆ ನಾನು ಕೆಲಸದಿಂದ ಬರುವಾಗ ಅದು ನನ್ನ ಪ್ರೀತಿಯಿಂದ ಕರೆಯುವುದು, ಊಟಕ್ಕೆ ಕೂತ್ಕೊಳ್ಳುವಾಗ ಅಗುಳ್ಕೊಳ್ಳಿಕ್ಕೆ ಕೂಗುವುದು, ಮತ್ತೆ ಚಾ ಕುಡಿಯುವಾಗ ಚಾ ಕೊಡ್ಲಿಕ್ಕೆ ಅದಕ್ಕೆ ಒಂದು ಬೊಟ್ಟು ಮುಳುಗಿಸಿ ಕೊಡ್ಬೇಕು, ಅಷ್ಟು ಹಠ ಹಾಗೆ ಇತ್ತು. ನಾವು ನೋಡಿರೋದ್ ಏನ್ ಕೇಳಿದ್ರೆ ಫುಲ್ ಗ್ರೀನರಿ, ಆ ಕಡೆ ಈ ಕಡೆ ಎಲ್ಲ ಫುಲ್ ಗ್ರೀನರಿ. ನಿಮ್ಮ ಮನೆಗೆ ವೆಲ್ಕಮ್ ಮಾಡ್ತಾ ಇವೆ ಅವೆಲ್ಲವೂ ಕೂಡ. ಖಂಡಿತ ಸರ್. ಇಲ್ಲಿ ನಿಮಗೆ ಕಾಣ್ತಾ ಇದೆ ಕೊಕ್ಕಂ, ಕೊಕ್ಕಂ ಅಂತ. ಇದು ಜ್ಯೂಸ್ ಹಾಗೂ ತಿನ್ನಲು ಇದನ್ನು ಬಳಸಬಹುದು. ಹೌದು, ಜ್ಯೂಸ್ ಮಾಡಲು ಉಪಯೋಗಿಸ್ತಾರೆ. ಕೊಕ್ಕಂ ಜ್ಯೂಸ್ ಶಾಪ್ಗಳಲ್ಲಿ ಸಿಗ್ತದೆ. ಪಲ್ಪ್ ತಂದು, ತುಂಬಾ ಜನ ಮಾರ್ಕೆಟ್ ಇಂದ ಪಲ್ಪ್ ತಂದು ಉಪಯೋಗಿಸಿದ, ಇಂಥ ಒಂದು ಸಸ್ಯ ಮನೆಯಲ್ಲಿ ಬೆಳೆಸಿದ್ರೆ ಸಾವಯವ ಪದಾರ್ಥ ತಮಗೆ ರೆಡಿ ಆಗ್ತದೆ. ಖಂಡಿತ ಸರ್. ಮಿರಾಕಲ್ ಫ್ರೂಟ್, ಇದು ಜಾದು ಮಾಡುವ ಸಸ್ಯ ಅಂತ ಹೇಳಿದೆ. ಇಷ್ಟು ದೊಡ್ಡ ಗಾತ್ರದ ಸಸ್ಯ ಇರುವುದೇ ಜಾಸ್ತಿಯಾಗಿ ನನ್ನ ಮನೆಯಲ್ಲಿ, ಯಾಕೆಂದ್ರೆ ಇದು ಇಷ್ಟು ದೊಡ್ಡ ಸಸ್ಯ ನೋಡ್ಲಿಕ್ಕೆ ಸಿಗುವುದು ಭಾರಿ ಅಪರೂಪ. 1, 2, 3, 4 ಫೀಟ್ ಜಾಸ್ತಿ ಅಂದ್ರೆ ಇದು 6 ಫೀಟ್ ತನಕ ಹೈಟ್ ಇದೆ. ಈಗ ವರ್ಷಕ್ಕೆ 1,500-2,000 ಹಣ್ಣು ಇದರಲ್ಲಿ ರೆಡಿ ಆಗ್ತದೆ. ಈಗ ಹೂ ಬಿಟ್ಟಿದೆ ಅಷ್ಟೇ ನೋಡಿ. ಸುಮ್ನೆ ಒಂದು ಕ್ಯೂರಿಯಾಸಿಟಿ ಕೇಳಿದೆ, ಈ ಎಲ್ಲಾ ಗಿಡಗಳ ಬಗ್ಗೆ ಏನಾದ್ರೂ ಒಂದು ಡಾಕ್ಯುಮೆಂಟೇಶನ್ ಮಾಡುವಂತ ಪ್ರಯತ್ನ ಯಾವ್ದಾದ್ರು ಸಂಸ್ಥೆಗಳಿಂದಲೋ ಅಥವಾ ಇಲಾಖೆಗಳಿಂದಲೋ ನಿಮ್ಮಿಂದಲೇ ಆಗಿದೆಯಾ, ಮಾಡಿದೀರಾ ಏನದು? ಹಾಗೇನೆ ಇಲ್ಲ, ತುಂಬಾ ಸಂಘ ಸಂಸ್ಥೆಗಳು, ಮೀಡಿಯಾಗಳು, ಈ ಒಂದು ಹೋದ ವಾರದಲ್ಲಿ ಒಂದು ಮೀಡಿಯಾದವರು ನನ್ನ ಕರೆಸಿ ಸನ್ಮಾನಿಸಿದ್ದಾರೆ. ಇದರ ಬಗ್ಗೆ ನನಗೆ ಶಾಬಾಸ್ ಅಂತ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆ ರೀತಿ ನನ್ನ ಉತ್ತೇಜಿಸಿದ್ದಾರೆ. ಅದು ಬಿಟ್ಟು ಇವತ್ತಿನವರೆಗೂ ಸರ್ಕಾರವಾಗ್ಲಿ ಅಥವಾ ಸರ್ಕಾರೇತರ ಸಂಸ್ಥೆ, ಅಂದ್ರೆ ಈ ನಾನು ಮಾಡುವಂತ ವ್ಯಾಪ್ತಿ ಕೃಷಿ ಇಲಾಖೆ ಅಥವಾ ತೋಟಗಾರಿಕೆ ಇಲಾಖೆಗೆ ಬರ್ತದೆ, ಇಲಾಖೆಯವರು ಯಾವತ್ತೂ ನನ್ನ ಕರೆದು ಈ ಬಗ್ಗೆ ವಿಚಾರಿಸಲೂ ಇಲ್ಲ, ಇಷ್ಟವರೆಗೂ ನನ್ನನ್ನು ಮೀಟ್ ಕೂಡ ಮಾಡಿಲ್ಲ. ಇದೊಂದು ಬೇಸರದ ಸಂಗತಿ. ಯಾರು ಇದನ್ನ ಗಮನಿಸ್ತಾ ಇರಬಹುದು, ಕೃಷಿಗೆ ಇಲಾಖೆಗೆ ಸಂಬಂಧಪಟ್ಟವರು ಇರಲಿ ಅಥವಾ ಕೃಷಿಯಲ್ಲಿ ತೊಡಗಿಸಿಕೊಂಡವರು ಯಾರಾದರೂ ಇದ್ರೆ, ದಯವಿಟ್ಟು ಇಂಥ ಒಂದು ಕೃಷಿ ಬೆಳೆಗಳನ್ನು, ಬೆಳೆಗಾರರನ್ನು, ಕೃಷಿಕರನ್ನು ಗುರುತಿಸುವಂತಹ ಕೆಲಸ ಆದಷ್ಟು ಶೀಘ್ರದಲ್ಲಿ ಆಗಬೇಕು ಅನ್ನೋದು ನಮ್ಮ ಜನಪ್ರತಿನಿಧಿಯ ಕಳಕಳಿಯೂ ಕೂಡ. ಹೌದು. ಎಸ್ ಸರ್, ಬನ್ನಿ. ಹೀಗೆ ಇದು ನಿಮ್ಮ ಮನೆಗೆ ವೆಲ್ಕಮ್ ಮಾಡುವ ಗಿಡಗಳು, ವೆಲ್ಕಮ್ ಪ್ಲಾಂಟ್ಸ್. ಎಲ್ಲರ ಮನೆಯಲ್ಲಿ ವಿವಿಧ ರೀತಿಯ ಒಂದು ಏನೋ ಆರ್ಟಿಫಿಷಿಯಲ್ ಸಸ್ಯಗಳನ್ನು ಬೆಳೆಸ್ತಾರೆ. ಇಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಇಲ್ಲ, ಇದು ನ್ಯಾಚುರಲಿ ಪ್ರಕೃತಿ ಕೊಟ್ಟಂತ ಸಸ್ಯಗಳು. ನಾನು ಈವಾಗಲೇ ಹೇಳಿದೆ, ನನ್ನ ಮನೆಯಲ್ಲಿ ಏನು ಮೇಲ್ಗಡೆ ಸಸ್ಯಗಳನ್ನು ಬೆಳೆಸ್ತೇನ, ಅವುಗಳಲ್ಲಿ ಫಸಲು ಬಂದು ಇಲ್ಲಿನ ವಾತಾವರಣಕ್ಕೆ ಹಣ್ಣು ಆಗ್ತದೆ ಅಂತ ಆದ್ರೆ ಮಾತ್ರ ನಾನು ಅವುಗಳಿಂದ ಸಸ್ಯ ಮಾಡಿ ಸೇಲಿಗೆ ಹಾಕ್ತೇನೆ. ಹೌದು, ನರ್ಸರಿಗಳಲ್ಲಿ ಹೇಳಿದಂತೆ ಸಸ್ಯ ಆಗ್ತದೆ ತಗೊಂಡೋಗಿ ಸಾಕಿ ಅಂತ ಆ ರೀತಿ ನಾನು ಹೇಳುವುದಿಲ್ಲ, ಯಾಕೆಂದ್ರೆ ನನಗೂ ಗೊತ್ತಾಗ್ಬೇಕು ನನ್ನಲ್ಲಿ ಹಣ್ಣು ಆದ್ರೆ ಮಾತ್ರ ನಾನು ಇನ್ನೊಬ್ಬರಿಗೆ ಧೈರ್ಯ ಮಾಡಲು ಸಾಧ್ಯ.
ಸುಮ್ಮನೆ ನಾನು ಕೊಡುವುದು ಅದು ಹಣ್ಣು ಹಾಕಿ ಇದು ಹಣ್ಣು ಹಾಕಿ ಬರ್ತದೆ, ಇಲ್ಲ ಆತರ ಇಲ್ಲ. ಅಲ್ಲಿ ಮಾಡಿದಂತ ಸಸ್ಯಗಳ ಎಲ್ಲಾ ವೆರೈಟೀಸ್ ಗಳು ಇಲ್ಲಿ ಸೇಲಿಗೆ ಇವೆ. ಇದೆಲ್ಲ ಸೇಲ್ ಮಾಡುವಂತ ಸಸ್ಯಗಳು ಸೇಮ್ ಅಲ್ಲಿ ಏನಿದ್ವು. ಹೌದು ಹೌದು ಹೌದು, ಇವೆಲ್ಲ ಸೇಲ್ ಸಸ್ಯಗಳು. ಹೌದು. ಸೊ ಹೇಗಿದೆ ಸರ್ ರೇಟ್, ಹೇಗ್ ಮಾಡ್ತಿದ್ರಿ? ರೇಟ್ ನಿಮ್ಗೆ ಸಾಧಾರಣ 30 ರೂಪಾಯಿಂದ ಹಿಡಿದು ಸಾಧಾರಣ 2,500 ತನಕ. ಏನು ಮಿಯಾಜಾಕಿ ಅಂತ ಮಾವು ಇದೆ, ಅದರ ಸಸ್ಯವನ್ನು ಮಾಡಿದ್ದೇನೆ, ಅದಕ್ಕೆ 2,500 ರೇಟ್ ಇದೆ. ಹಾಗೆ 30 ರೂಪಾಯಿಂದ 2,500 ತನಕ ವಿವಿಧ ರೀತಿಯ ವೆರೈಟೀಸ್ ಗಳಿವೆ. ಹೌದು. ಪ್ರತಿಯೊಂದು ಎಷ್ಟು ಧೈರ್ಯ ಸರ್ ಸುಮ್ನೆ ಕೇಳಿದೆ, ಯಾಕಂದ್ರೆ ಮಿಯಾಜಾಕಿ ಅಂತ ಮರನ ಇಲ್ಲಿ ಇಟ್ಟಿದ್ದೀರಲ್ಲ. ಇಲ್ಲ ಸರ್, ಯಾಕೆಂದ್ರೆ ನಮ್ಮ ಮನೆಯಿಂದ ಆಸುಪಾಸು ಮುಂಚೆ ಇರ್ಲಿಲ್ಲ, ಅದೊಂದು ಇನ್ಸಿಡೆಂಟ್ ಆಗುವ ಮುಂಚೆ ನಾವು ಹಾಕಿದ CCTV ಕ್ಯಾಮರಾ ಏನಿದೆ ಇವತ್ತು ನನ್ನ ಗಾಡಿ ಸುಟ್ಟೋದದ್ದು ಸಾಕ್ಷಿಗೆ, ಕೋರ್ಟ್ ಸಾಕ್ಷಿಗೆ ಅನುಕೂಲ ಆಯ್ತು. ನಮ್ಮಿಂದ ಏನು ನಷ್ಟ ಆಗಿದೆ ಅದು ನಮ್ಗೆ ಸಿಗ್ಲಿಕ್ಕೆ ಕಂಪನಿ ಕಡೆಯಿಂದ ಅದರಲ್ಲಿ ನಮ್ಮ ಕೇಸ್ ನಮ್ಮ ಸೈಡ್ ಬಂದಿದೆ. ಇವತ್ತು ಏನು ಇಲ್ಲೆಲ್ಲ ಇದೆ, ಇದು ಎಲ್ಲ CCTV ಕವರೇಜ್ ಇದೆ ನೋಡಿ, ಅಲ್ಲಿ ಕಣ್ಣು ಕಾಣ್ತದೆ, CCTV ನೋಡ್ತಾ ಇದೆ, ಅಲ್ಲಿವರೆಗೆ ಎಲ್ಲ ಕಂಪ್ಲೀಟ್ CCTV ಫುಟೇಜ್ ಕವರೇಜ್ ಇದೆ. ಅಲರ್ಟ್ ಆಗ್ತದೆ ನೀವು ಹೇಳಿದಾಗೆ. ಇಲ್ಲಿ ಒಂದು ಮಿಯಾಜಾಕಿ ಸಸ್ಯ ಇದೆ, ಮೀಡಿಯಾದಲ್ಲಿ ನೋಡಿದೆವು. ಇವತ್ತು ನೈಟ್ ಎಸ್ಕೇಪ್ ಮಾಡುವ ಅಂದ್ರೆ ಖಂಡಿತ ಆಗುದಿಲ್ಲ ಸರ್. ಇಲ್ಲ ಇಲ್ಲ. ಇನ್ನು ಮುಂದೆ ಬಂದ್ರೆ ಒಂದು ಕರಾವಳಿಯ ವಿಶೇಷ ಲಿಂಬೆ ಗಿಡ, ಅದನ್ನೊಂದು ತೋರಿಸ್ತೇನೆ, ಫೈನಲ್ ಮಾಡಿ ಬಿಡ್ತೇನೆ. ಬನ್ನಿ ಸರ್, ಹಾಗಾದ್ರೆ ಮುಂದೆ ನಡೆಯೋಣ. ನಮ್ಮ ಕರಾವಳಿಯಲ್ಲಿ ತುಂಬಾ ಜನ ಕೇಳುವುದು, ನಾವು ಲಿಂಬೆ ಗಿಡ ನೆಟ್ಟಿದ್ದೇವೆ ಇಷ್ಟರವರೆಗೂ ಲಿಂಬೆ ಆಗಿಲ್ಲ ಅಂತ. ನೋಡಿ ಇಲ್ಲಿ ಲಿಂಬೆ ಆಗಿಲ್ಲ ಅಂತ. ಇದು ಸೀಡ್ಲೆಸ್ ಲೆಮನ್. ತುಂಬಾ ಜನ ಕೇಳ್ತಾರೆ ಇದು ಗಜಲಿಂಬೆ ಉಪ್ಪಿನಕಾಯಿಗೆ ಹಾಕುವ ಲಿಂಬೆ ಅಂತ. ಖಂಡಿತ ಅಲ್ಲ, ಜ್ಯೂಸಿಗೋಸ್ಕರನೇ ಉಪಯೋಗಿಸುವಂತ ಒಂದು ವಿಶೇಷ ಲಿಂಬೆ. ಖಾಸಗಿ ಲೆಮನ್ ಅಂತಾನೆ ಇದನ್ನು ಕರೀತಾರೆ, ಅಥವಾ ಸೀಡ್ಲೆಸ್ ಲೆಮನ್ ಅಂತ ಹೇಳ್ತಾರೆ. ತುಂಬಾ ಜ್ಯೂಸುಕ್ತ ಇದು, ಸುವಾಸನೆಯುಕ್ತ ಹಣ್ಣು. ಯಾರು ಬೇಕಾದರೂ ಈಸಿಯಾಗಿ ಇದನ್ನು ಗ್ರೋ ಮಾಡಬಹುದು. ಯಾವುದೇ ದೊಡ್ಡ ಮಟ್ಟದ ಗೊಬ್ಬರ ಅದು ಇದು ಅವಶ್ಯಕತೆ ಇಲ್ಲ. ಎಲ್ಲಿ ಬೇಕಾದರೂ ಸುಲಭದಲ್ಲಿ ಬೆಳೆಯುವಂತಹ ಸಸ್ಯ. ಒಂದು ಗೊಂಚಲಿನಲ್ಲಿ ಕನಿಷ್ಠ 5-7 ಹಣ್ಣು ದೊರೆಯುತ್ತದೆ ನಮಗೆ. ನೋಡಿ ಇಲ್ಲಿ ಕಾಣ್ತಾ ಇದೆ ಒಂದು ಗೊಂಚಲಿನಲ್ಲಿ, ಇದರಲ್ಲಿ 4 ಹಣ್ಣು ಇದೆ, 7 ಹಣ್ಣು ತೂಗುವಂತ ಗೊಂಚಲು ಇದರಲ್ಲಿ ಇದೆ. ಒಳ್ಳೆ ಸುವಾಸನೆಯುಕ್ತ ಹಣ್ಣು, ಯಾರು ಬೇಕಾದರೂ ಸುಲಭವಾಗಿ ಇದನ್ನು ಬೆಳೆಸಬಹುದು. ನೋಡಿ ಸರ್, ಇದರ ಮನೆಗೆ ಹೋಗಿ ತಾವು ಟೇಸ್ಟ್ ಮಾಡಬಹುದು. ಹೌದು, ತುಂಬಾ ಸುಹಾಸನೆ. ಈಗ ಇಷ್ಟೆಲ್ಲ ನಿಮ್ಗೆ ಹೇಳಿದೆ ನಾನು ಮಾಹಿತಿ, ತುಂಬಾ ಜನರ ತಲೆ ಇರ್ಲಿಕ್ಕೆ ಸಾಕು. ನೀವು ತಾರಸಿ ಕೃಷಿ ಮಾಡ್ತೀರಾ, ಇನ್ನೇನು ಮಾಡ್ತೀರಾ, ಅದಕ್ಕೆ ಗೊಬ್ಬರ ಎಲ್ಲಿಂದ ಹಾಕ್ತೀರಿ, ಖರ್ಚಿಲ್ವಾ ಅಷ್ಟು ಖರ್ಚು ಯಾರು ಮಾಡುದು, ನಮ್ಮಿಂದ ಆಗುದಿಲ್ಲ. ಖಂಡಿತ ಇಂಥವರು ಪ್ರತಿಯೊಬ್ಬರು ಇವತ್ತು ಸುಲಭದಲ್ಲಿ ದನ ಸಾಕಬಹುದು, ಯಾವುದೇ ಖರ್ಚಿಲ್ಲದೆ. ಮನೆಯಲ್ಲಿ ಒಂದು ದನ ಸಾಕಿದ್ರೆ ಅದರಿಂದ ಮನೆಗೆ ಬೇಕು ತುಪ್ಪ, ಬೆಣ್ಣೆ, ಹಾಲು, ಮತ್ತೆ ಮನೆಗೆ ಬೇಕಾದ ಗೊಬ್ಬರ, ಈ ಗಿಡಗಳಿಗೆ ಏನು ಬೇಕು ಗೊಬ್ಬರ, ಮನೆಗೆ ಬೇಕಾದ ಗ್ಯಾಸ್ ಈಸಿಯಾಗಿ ಫ್ರೀಯಾಗಿ ಸಿಗ್ತದೆ. ನಾನು ಸಾಕುವುದು ಇಲ್ಲಿ ಕೇವಲ ದನ ಮಾತ್ರ, ಖರ್ಚು ಮಾಡುವುದು ದನಕ್ಕೆ ಮಾತ್ರ, ಅದು ನನ್ನ ಕಿಸೆಯಿಂದ ಅಲ್ಲ, ದನ ಕೊಟ್ಟಂತ ಹಾಲಿನಿಂದ ಅದಕ್ಕೆ ಹಿಂಡಿ ತರ್ತೇನೆ. ದನ ಕೊಟ್ಟಂತ ಸೆಗಣಿಯಿಂದ ನನಗೆ ಫ್ರೀಯಾಗಿ ಗ್ಯಾಸ್ ಸಿಗ್ತದೆ. ಇದರಲ್ಲಿ ಡೈಜೆಸ್ಟಿಂಗ್ ಅಂತ ಬಂದಂತ ಸ್ಲರಿಯೇ ಇವತ್ತು ನಾನು ಎಲ್ಲ ಗಿಡಗಳಿಗೆ ಗೊಬ್ಬರವಾಗಿ ಪರಿತಾ ಇದ್ದೇನೆ. ನಾನು ಮಾಡುವುದು ಒಂದೇ ಕೆಲಸ ಮಾತ್ರ, ಮಾಡ್ಲಿಕ್ಕೆ ಛಲ ಬೇಕು. ಅದು ಯಾರು ಮಾಡುವುದು ಅಂತ ನನ್ನಿಂದ ಆಗ್ಲಿಕ್ಕೆ ಇಲ್ಲ, ಕೂತವರಿಗೆ ಖಂಡಿತ ಆಗುದು. ಸಾಧನೆ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಸಾಧ್ಯ ಸರ್. ಸರ್ ಒಂದು ಇಂಟ್ರೆಸ್ಟಿಂಗ್ ಕೇಳೋದು, ತುಂಬಾ ಜನರಿಗೆ ತೋಟಗಳನ್ನ ಬೆಳೆಸಬೇಕು, ತೋಟಗಳನ್ನು ಮಾಡಬೇಕು, ಕೃಷಿ ಮಾಡಬೇಕು, ಹೀಗೆ ನಿಮ್ಮ ಹಾಗೆ ಮನೆ ಮೇಲೆ ಮನೆ ಟೆರೆಸ್ ಮೇಲೆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂಥದ್ದೆಲ್ಲದೂ ಕೂಡ ಆಸೆ ಇದೆ. ಆಫ್ಟರ್ ಕೋವಿಡ್ ಅಂತೂ ತುಂಬಾ ಜನರಿಗೆ ಈ ಆಸೆ ಬಂದಿದೆ. ಸೊ ಒಂಚೂರು ಎಕ್ಸ್ಪ್ಲೇನ್ ಮಾಡಿ, ನೀವು ಅದನ್ನ ಎಕ್ಸ್ಪರ್ಟೈಸ್ ಇದ್ದೀರಿ. ಹಾಗೇನಿಲ್ಲ, ಇವತ್ತು ಏನು ವಿಜ್ಞಾನಿಗಳೇ ಇದ್ದಾರೆ ಅವರೆಲ್ಲ ಸೈಂಟಿಫಿಕಲಿ, ನಾವು ಪ್ರಾಕ್ಟಿಕಲಿ ಅಷ್ಟೇ. ನಾವು ಗಿಡದ ಬುಡದಿಂದನೇ ಅದನ್ನು ಟ್ರಯಲ್ ಮಾಡ್ಕೊಂಡು ಬರ್ತಾ ಇದ್ದೇವೆ. ಎರಡನೇದು, ನೀವು ಹೇಳಿದಾಗೆ ಯಾರಿಗಾದರೂ ತೋಟ ಮಾಡಬೇಕು ಆ ಬಗ್ಗೆ ಮಾಹಿತಿ ಇಲ್ಲ, ನಾವು ಸ್ಟಾರ್ಟಿಂಗ್ ಇಂದ ಅಂದರೆ ಆ ಜಾಗದಿಂದ ಹಿಡಿದು ಅಲ್ಲಿ ಮಾಡಬಹುದೋ ಬೇಡವೋ, ಅಥವಾ ಅದಕ್ಕೆ ಯಾವ ಗಿಡಗಳು ಸೂಕ್ತ, ಯಾವ ರೀತಿಯಲ್ಲಿ ಮಾಡಬಹುದು,
ಎಷ್ಟು ಖರ್ಚಿದೆ, ಅಂದಾಜು ಖರ್ಚು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನೇ ಕೊಡ್ತಾ ಇದ್ದೇನೆ. ಫಾರ್ ರೀಸನೇಬಲ್ ಪ್ರೈಸ್. ಖಂಡಿತ ಖಂಡಿತ ಖಂಡಿತ, ರೈತರಿಗೆ ಉಪಯೋಗ ಆಗುವಂತೆ ನಾನೇ ಕೊಡ್ತಾ ಇದ್ದೇನೆ. ಎರಡನೇದಾಗಿ, ತೋಟ ಮಾಡುವುದಾದ್ರೆ ಅದಕ್ಕೆ ಗೊಬ್ಬರದಿಂದ ಹಿಡಿದು ಗೊಬ್ಬರ ಗಿಡ, ಅದಕ್ಕೆ ಬೇಕಾದ ಲೇಬರ್ಸ್, ಜೆ ಸಿ ಬಿ ಏನ್ ಬೇಕು ಎಲ್ಲವೂ ನಾನೇ ಒದಗಿಸಿ. ಎ ಟು ಝಡ್ ನೀವು ಖಾಲಿ ಹೇಳಿದ್ರೆ ಆಯ್ತು, ಇಂಥ ತೋಟ ಹೀಗೆ ಆಗ್ಬೇಕಂತ ಫಿನಿಶಿಂಗ್ ಮಾಡುವ ಕೊಡುವ ಜವಾಬ್ದಾರಿ ನಮ್ಮಲ್ಲಿದೆ. 100% ಗ್ಯಾರಂಟಿ. ಹೌದು. ಸೊ ನಿಮ್ಮನ್ನು ಸಂಪರ್ಕ ಮಾಡ್ಬೇಕಂತಂದ್ರೆ? ಖಂಡಿತ, ನನಗೆ ಜಾಸ್ತಿಯಾಗಿ ಯಾರಾದ್ರೂ ಕಾಲ್ ಮಾಡುವುದಿದ್ರೆ, ಅದು ಗಿಡಗಳಿಗೆ ಬಗ್ಗೆ ಹೆಚ್ಚಿನ ಮಾಹಿತಿ ಫ್ರೀ ಆಗಿ ತಮಗೆ ಬೇಕಾಗ, ಇದಕ್ಕೆ ಯಾವುದೇ ಶುಲ್ಕ ಇಲ್ಲ. ಆದ್ರೂ ತಮ್ಮ ಜಾಗದಲ್ಲಿ ಬಂದು ನಾನು ಕನ್ಸಲ್ಟೇಷನ್ ಮಾಡುವುದಾದ್ರೆ ಶುಲ್ಕ ಇದೆ. ಯಾಕೆಂದ್ರೆ ಎಲ್ಲಿಯಾದ್ರೂ ಹೋಗಿ ಬರುವುದಾದ್ರೆ ಫ್ರೀ ಆಗಿ ನನಗೆ ಆಗುದಿಲ್ಲ, ಪೆಟ್ರೋಲ್ ಸುರಿಲೇಬೇಕು ನಾನು ವಾಹನಕ್ಕೆ. ಅದಕ್ಕೋಸ್ಕರ ಹಾಗೆ ಮಾಡುವುದಾದ್ರೆ ನನಗೆ ಸಾಯಂಕಾಲ 6-8 ಮಾತ್ರ, ನಾನು ಈಗಾಗಲೇ ಹೇಳಿದಂತೆ ಹಗಲಿಗೆ ಮೊಬೈಲ್ ಇರುವುದು ಎಮರ್ಜೆನ್ಸಿಗೆ ಮಾತ್ರ. ಸಾಯಂಕಾಲ 6-8 ಎಲ್ಲ ರೈತರಿಗೆ ಮಾಹಿತಿ ಹಾಗೂ ಯಾರಿಗಾದ್ರೂ ಸಜೆಷನ್ ಬೇಕಾದ್ರೆ ಕೊಡ್ಲಿಕ್ಕೆ ರೆಡಿ ಇರ್ತೇನೆ ನಾನು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ? 9611-04-51. ಸೊ ಈ ಕಾಂಟ್ಯಾಕ್ಟಿಗೆ ನೀವು ಸಂಪರ್ಕ ಮಾಡಿದ್ರೆ ಜೋಸೆಫ್ ಲೋಪೋ ಅವರು ನಿಮ್ಮ ಸಂಪರ್ಕಕ್ಕೆ ಸಿಗ್ತಾರೆ. ನಿಮಗೆ ಪರ್ಟಿಕ್ಯುಲರ್ಲಿ ನಿಮ್ಮ ಮನೆಯಲ್ಲಿ, ಮನೆ ಸುತ್ತ ವಾತಾವರಣಗಳಲ್ಲಿ ಕೃಷಿ ಮಾಡಬೇಕು, ತೋಟಗಾರಿಕೆಯನ್ನು ಬೆಳೆಸಬೇಕು, ನಿಮ್ಮ ಮನೆ ಟೆರೆಸ್ ಮೇಲೆ ಒಂದಿಷ್ಟು ಗ್ರಹವನ ಅಂತ ಹಾಗೆ ಆಗಬೇಕು ಅಂತ ಇದ್ರೆ, ಸೊ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಜೋಸೆಫ್ ಲೋಪೋ ಅವರನ್ನ ಸಂಪರ್ಕಿಸ್ಬೋದು. ಕಂಪ್ಲೀಟ್ ಡೀಟೇಲ್ಸನ್ನು ಅವರು ಕೊಡ್ತಾರೆ. ಸರ್, ತುಂಬ ಇನ್ಫಾರ್ಮೇಷನ್ ನಾವು ಇಲ್ಲಿವರೆಗೆ ತೋರಿಸಿದ ಮೆಡಿಸಿನ್ ಪ್ಲಾಂಟ್ಸ್ನ ತುಂಬ ಡೀಟೇಲ್ಸ್ ಇದೆಯಲ್ಲ, ಸೊ ಅದು ತುಂಬ ಮಾಹಿತಿಯುಕ್ತವಾಗಿದೆ. ಆ ಎಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಿಮಗೆ ಖಂಡಿತ ತುಂಬ ಥ್ಯಾಂಕ್ ಯು ಸರ್. ನಿಮ್ಮ ಜೊತೆಗೆ ಇಷ್ಟು ಹೊತ್ತು ಒಳ್ಳೆ ಗಾಳಿ ಸವಿದಿದ್ದೇವೆ ಅನ್ನೋದೇ ನಮಗೆ ತುಂಬ ತುಂಬ ದೊಡ್ಡ ಖುಷಿ. ಖಂಡಿತ, ತುಂಬ ಥ್ಯಾಂಕ್ ಯು ಸೋ ಮಚ್ ಸರ್. ಖಂಡಿತ ಸರ್, ನನ್ನ ಈ ತಾರಸಿವನ ಇವತ್ತು ಸಣ್ಣ ಗಿಡದಿಂದ ಹೇಗೆ ಬೆಳೆದಿದೆಯೋ, ಮುಂದೆ ನಿಮ್ಮ ಜನಪ್ರತಿನಿಧಿ ಎಂಬ ಏನು ಪತ್ರಿಕೆ ಏನಿದೆ ಅದು ಈ ತರನೇ ಬೆಳೆಯಲಿ ಅಂತ ನನ್ನ ಹಾಗೂ ನನ್ನ ಎಲ್ಲ ರೈತರ ಪರವಾಗಿ ಒಂದು ಆಶಯ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಖಂಡಿತ. ಸೊ ಇದು ಜನಪ್ರತಿನಿಧಿಯ ವಿಶೇಷ, ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ನಮಸ್ಕಾರ.